ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಕೆಎಎಸ್ ಗ್ರೂಪ್ ಬಿ ಎಕ್ಸಾಮ್ಸ್ ಗಳಿಗೆ ಸಂಬಂಧಪಟ್ಟಂತೆ ಏನು ವಿಡಿಯೋ ಸರಣಿ ಮಾಡ್ತಾ ಇದೀವಿ. 1 ಇಯರ್ ಕರೆಂಟ್ ಅಫೇರ್ಸ್, ಮೋಸ್ಟ್ ಇಂಪಾರ್ಟೆಂಟ್ ಪ್ರಿಲಿಮ್ಸ್ ಮತ್ತು ಮೇನ್ಸ್ ಕೂಡ ಹೆಲ್ಪ್ ಆಗ್ಬೇಕು. ಆ ರೀತಿ 500 ಪ್ರಶ್ನೆಗಳ ಸರಣಿ ಇದು. ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇವತ್ತು ತಗೊಂಡಿದ್ದೀನಿ, ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಕೆಎಸ್ ರಿಲೇಟೆಡ್ ಏನ್ ವಿಡಿಯೋಸ್ ಸರಣಿ ಮಾಡ್ತಾ ಇದೀವಿ. ಗ್ರೂಪ್ ಬಿ ಕೆಎಸ್ ಸಪರೇಟ್ ಪ್ಲೇ ಲಿಸ್ಟ್ ಇದೆ, ಅಲ್ಲೋದ್ರೆ ನಿಮ್ಗೆಲ್ಲ ನಾವು ಮಾಡಿರ್ತಕ್ಕಂಥ ವಿಡಿಯೋ ಸಿಗುತ್ತೆ ಸ್ನೇಹಿತರೆ, ಪ್ರೀವಿಯಸ್ ವಿಡಿಯೋಸ್ ಗಳು ಸಿಗುತ್ತೆ. ನನ್ನ ಪ್ಲೇ ಲಿಸ್ಟ್ ಲಿಂಕ್ ಇದೆ, ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ ಸ್ನೇಹಿತರೆ. ಓಕೆ, ಹಾಗೆ ನಮ್ಮ ಟೆಲಿಗ್ರಾಮ್ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿದ್ರೆ ಮಾಡ್ಕೊಳ್ಳಿ, ಅದ್ರ ಲಿಂಕ್ ಕೂಡ ನಿಮ್ಗೆ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ಸೊ ಬನ್ನಿ, ನಾನು ಫಸ್ಟ್ ಕ್ವಶನ್ ತಗೋತಾ ಇದ್ದೀನಿ, ಇಲ್ಲಿ ಕ್ವಶನ್ ಆನ್ಸರ್ ಅಂಡ್ ಕಂಪ್ಲೀಟ್ ಎಕ್ಸ್ಪ್ಲನೇಷನ್. ಓಕೆ, ಇಂಟರ್ನ್ಯಾಷನಲ್ ಕಾಫಿ ಆರ್ಗನೈಸೇಷನ್ ಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಯನ್ನು ಪರಿಗಣಿಸಿ. ಇದು ವಿಶ್ವಸಂಸ್ಥೆಯ ಆಶ್ರಯದಲ್ಲಿ ಕಾರ್ಯನಿರ್ವಹಿಸುತ್ತದೆ. ಭಾರತವು ICO ಅಂದ್ರೆ ಇಂಟರ್ನ್ಯಾಷನಲ್ ಕಾಫಿ ಆರ್ಗನೈಸೇಷನ್ ಸದಸ್ಯತ್ವ ಹೊಂದಿಲ್ಲ. ಭಾರತ ಪ್ರಧಾನ ಕಚೇರಿ ಯುನೈಟೆಡ್ ಕಿಂಗ್ಡಮ್ ಲಂಡನ್ ನಲ್ಲಿದೆ. ಯಾವ ಹೇಳಿಕೆ ಸರಿ? ಸರ್, ದಿಸ್ ಇಸ್ ವೆರಿ ಇಂಪಾರ್ಟೆಂಟ್ ಕ್ವಶನ್, ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ ಅಂತ ಹೇಳ್ತೀನಿ ನಾನು ಅಪ್ಕಮಿಂಗ್ ಎಕ್ಸಾಮ್ಸ್ ಗೆ, ಎಸ್ಪೆಷಲಿ ಕರ್ನಾಟಕದ ಎಕ್ಸಾಮ್ಸ್ ಗೆ. ಯಾಕೆಂತಂದ್ರೆ 5ನೇ ಸಮ್ಮೇಳನ, ಕಾಫಿ ಸಮ್ಮೇಳನ ಬೆಂಗಳೂರಲ್ಲಿ ನಡೆಯುತ್ತೆ, ಬೆಂಗಳೂರು 2023. ಓಕೆ, ಸೊ ಹಾಗಾಗಿ ಇಲ್ಲಿ ಎಷ್ಟು ಸರಿಯಾಗಿದೆ ಅಂತ ಕೇಳಿದ್ನಿ, ಕೇವಲ 2 ಸರಿ ಇದೆ. ಯಾಕಂದ್ರೆ ಆಪ್ಷನ್ 2 ತಪ್ಪು, ಹೊಂದಿಲ್ಲ ಅಂತ ಕೊಟ್ಟಿದ್ದಾನೆ. ಭಾರತ ಕಾಫಿಗೆ ತುಂಬಾ ಫೇಮಸ್ ಅಲ್ವಾ, ಹೊಂದಿದೆ, ಅದು ICO ಸದಸ್ಯತ್ವ ಮೆಂಬರ್ ಆಗಿದೆ, ಹೊಂದಿಲ್ಲ ಅಂತ ಕೊಟ್ಟಿದೆ, ಹಾಗೆ ತಪ್ಪು. ಸೊ ಕೇವಲ 2 ಸರಿ. ಯಾವ್ದು ಸರ್ ಅಂದ್ರೆ 1 ಮತ್ತೆ 3ನೇ ಆಪ್ಷನ್ ಸರಿ ಇದೆ. ಸೊ ಇದ್ರ ಬಗ್ಗೆ ನೋಡೋದಾದ್ರೆ, ಕಾಫಿ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ಸ್ ಏನಿದೆ, 1963 ವಿಶ್ವಸಂಸ್ಥೆ ಆಶ್ರಯದಲ್ಲಿ ಸ್ಥಾಪಿಸಲಾಗುತ್ತೆ. ಸೊ 49 ಮೆಂಬರ್ಸ್ ಆಫ್ ಕಂಟ್ರೀಸ್ ಕಾಫಿ ಬೆಳೆಗಾರರಿದ್ದಾರೆ, ಮೆಂಬರ್ಸ್ ಇದ್ರೆ ಅಂದ್ರೆ 75 ಕಂಟ್ರೀಸ್ಗಳು ಇದರಲ್ಲಿ ಬರ್ತಾರೆ. ಎಸ್ಪೆಷಲಿ ಪ್ರಪಂಚದ ಕಾಫಿ ಉತ್ಪಾದನೆಯ 93% ಮತ್ತೆ 63% ಬಳಕೆದಾರರು ಇದನ್ನ ಪ್ರತಿನಿಧಿಸ್ತಾರೆ ಈ ಒಂದು ಆರ್ಗನೈಸೇಷನ್ ನ. ಇದು ಏನಿಲ್ಲ ಸರ್, ಸಿಂಪಲ್ ಎಕ್ಸಾಂಪಲ್ ಕೇಳ್ತಾನೆ, ಮೆಂಬರ್ ಆಗಿದೆ ಇಲ್ಲೇನ್ ಕೇಳಿದೆಲ್ಲ. ಈ 3 ಪಾಯಿಂಟ್ಸ್ ಇಂಪಾರ್ಟೆಂಟ್. ಎಸ್, ವಿಶ್ವಸಂಸ್ಥೆ ಆಶ್ರಯ ಕಾರ್ಯನಿರ್ವಹಿಸುತ್ತೆ, ಯಾವಾಗ ಅಸ್ತಿತ್ವಕ್ಕೆ ಬಂತು, ಹಾಗೆ ಇದರಲ್ಲಿ ಭಾರತ ಮೆಂಬರ. ಹೌದು ಸರ್, ಪ್ರತಿ 4-5 ವರ್ಷಗೊಮ್ಮೆ ಜಾಗತಿಕವಾಗಿ ಅಂತಾರಾಷ್ಟ್ರೀಯ ಕಾಫಿ ಮಟ್ಟದ ಒಂದು ಸಮ್ಮೇಳನ ನಡೆಯುತ್ತೆ 4-5 ವರ್ಷಗಳಿಗೊಮ್ಮೆ. ಸೊ ಫಸ್ಟ್ ಕಾನ್ಫರೆನ್ಸ್ ನಡೆದಿದ್ದು ಎಲ್ಲಿ ಅಂದ್ರೆ, ಕಾಫಿ ಸಮ್ಮೇಳನ 2001 ಸರ್, UKಲಿ, ಯುನೈಟೆಡ್ ಕಿಂಗ್ಡಮ್ ಅಲ್ಲಿ. 2005 ಬ್ರೆಜಿಲ್ ನಡೆಯುತ್ತೆ. ನಾನು ಹೇಳಿದ 4-5 ವರ್ಷ ಒಂದ್ಸಲ ಇದು ಸಮ್ಮೇಳನ ಮಾಡ್ತಾರೆ. ಗುಟಮಾಲಾದಲ್ಲಿ 2010, ಇಥಿಯೋಪಿಯಾ 2016, ಈಗ ನಡೆದಿರೋದು ಬೆಂಗಳೂರು. 5ನೇ ಇದು ಫಸ್ಟ್ ಟೈಮ್ ಇನ್ ಏಷ್ಯಾ ಆಲ್ಸೋ, ಇನ್ ಏಷ್ಯಾ ಆಲ್ಸೋ ಫಸ್ಟ್ ಟೈಮ್, ಏಷ್ಯಾ ಖಂಡದಲ್ಲಿ ಮೊದಲನೇ ಟೈಮು, ಹಾಗೂ ಭಾರತದಲ್ಲೂ ಮೊದಲನೇ ಟೈಮ್, ಅದರಲ್ಲಿ ಬೆಂಗಳೂರಲ್ಲಿ ನಡೀತಿರತಕ್ಕಂಥದ್ದು. ಹೌದು, ಇದು ಹೆಡ್ ಕ್ವಾರ್ಟರ್ಸ್ ಬಂದು ನಮಗೆ ಎಲ್ಲಿ ಬರುತ್ತೆ, ಲಂಡನ್ UK, ಸಾರಿ, ಹೆಡ್ ಕ್ವಾರ್ಟರ್ಸ್ ಇಸ್ ಲಂಡನ್ ಯುನೈಟೆಡ್ ಕಿಂಗ್ಡಮ್. ಓಕೆ, ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು. ನೆಕ್ಸ್ಟ್ ಬರ್ತೀನಿ, ಯೋಮ್ ಕಿಪ್ಪೋರ್ ಯುದ್ಧಕ್ಕೆ ಸಂಬಂಧಿಸಿದ ಈ ಕೆಳಗಿನ ಹೇಳಿಕೆಯನ್ನು ಪರಿಗಣಿಸಿ. ದಿಸ್ ಇಸ್ ವೆರಿ ಇಂಪಾರ್ಟೆಂಟ್ ಸರ್, ನಾನು ಇಲ್ಲಿ ಇದು ಕೊಟ್ಟಿದ್ದೀನಿ ಇಲ್ಲಿ ಚಿತ್ರ, ಹಾಗಾಗಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಯೋಮ್ ಕಿಪ್ಪರ್ ಅಂದ್ರೆ ಏನು ಅಂತ. ಯೂಶ್ವಲಿ ನಿಮಗೆ ಏನೋ ಯೋಮ್ ಕಿಪ್ಪರ್ ಅಂದ್ರೆ ಇಸ್ರೇಲ್ ಮತ್ತೆ ಅದರ ಸುತ್ತಮುತ್ತ ಇರ್ತಕ್ಕಂಥ ಈಜಿಪ್ಟ್ ಮತ್ತೆ ಸಿರಿಯಾ ಈ ತರ ಒಂದು ಕಂಟ್ರಿಗಳು ನಡೆಯುವ ಆದ ಯುದ್ಧ ಅದು ಆಕ್ಚುಲಿ. ಓಕೆ, ಯಾಕೆ ಇದನ್ನು ಯೋಮ್ ಕಿಪ್ಪರ್ ಅಂತ ಕರಿತೀವಿ, ವೆರಿ ಇಂಪಾರ್ಟೆಂಟ್. ಯಾಕೆ ಇದನ್ನು ತಗೊಂಡೆ ಗೊತ್ತಾ, ಇದು ಹೆಸರು ಬೇರೆ ರೀತಿ ಏನಕ್ಕೆ ಕರಿತೀವಿ ಅಂತ, ಮೊನ್ನೆ UPSCಲಿ ಕೇಳಿದ್ದ ಇದನ್ನ. ಈಗ UPSC ರ್ಯಾಂಕ್ ಬಂದ್ವಲ್ಲ, ಎಷ್ಟೊಂದು ಜನ ನೀವು ಇಂಟರ್ವ್ಯೂ ನೋಡಿರ್ತೀರಾ ಯೂಟ್ಯೂಬ್ಗಳಲ್ಲಿ, ನ್ಯೂಸ್ ಚಾನಲ್ಗಳಲ್ಲಿ ಅಲ್ವಾ. ಅದ್ರಲ್ಲಿ ಒಬ್ರು ಹೇಳ್ತಾ ಇದ್ರು, ಯೋಮ್ ಕಿಪ್ಪರ್ ಬಗ್ಗೆ ಕೇಳಿದ್ರು, ಯೋಮ್ ಕಿಪ್ಪರ್ ಇದ್ದ ಅಂದ್ರೆ ನನ್ಗೆ ಗೊತ್ತಿಲ್ಲ ಅಂತ ಡೈರೆಕ್ಟ್ ಆಗಿ ಹೇಳ್ಬಿಟ್ಟೆ ಅಂತ ಅವ್ರು ಹೇಳಿದ್ರು ಇಂಟರ್ವ್ಯೂ. ಅವ್ರು ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಅದೇನಿಲ್ಲ, ಇಸ್ರೇಲ್ ಹಮಾಸ್ ಯುದ್ಧ ನಡೀತಾ ಇದೆ, ಅದರ ಒಂದು ಇದರಲ್ಲಿ ಯೋಮ್ ಕಿಪ್ಪರ್ ಯುದ್ಧ ಅಂತ ಒಂದು ಕರಿತೀವಿ. 3ನೇ ಇಸ್ರೇಲ್ ಯುದ್ಧ ಅದು, ನಾನು ಹೇಳ್ತೀನಿ ಅದ್ರ ಬಗ್ಗೆ. ಇಲ್ಲಿ ಆಪ್ಷನ್ಸ್ ಏನಿದೆ ನೋಡೋಣ ಬನ್ನಿ. ಇದು ಒಂದು ಕಡೆ ಇಸ್ರೇಲ್ ಮತ್ತು ಇನ್ನೊಂದು ಬದಿಯಲ್ಲಿ ಈಜಿಪ್ಟ್ ಮತ್ತು ಸಿರಿಯಾ ನಡುವೆ ಹೋರಾಟ. ಹೌದು ಸರ್, ಇಸ್ರೇಲ್ ಒಂದ್ ಸೈಡ್, ಈಜಿಪ್ಟ್ ಸಿರಿಯಾ ಒಂದ್ ಸೈಡ್ ನಾಡು ಮಾಡಿರ್ತಕ್ಕಂಥದ್ದು. ಸೊ 1967 6 ದಿನಗಳ ಯುದ್ಧದ ಹಿಂದಿನ ಯುದ್ಧವಾಗಿದೆ. ಯೋಮ್ ಕಿಪ್ಪರ್ ಅಂತಕ್ಕಂಥದ್ದು ಏನಿದೆ, ಇದು ಏನೋ ಸರಿಯಾಗಿದೆ ಅಂತ ಡೀನಾ. ಓಕೆ, ಇಲ್ಲಿ ಆಪ್ಷನ್ ಇಲ್ಲಿ ನಾನು ಇಲ್ಲಿ ಆನ್ಸರ್ ಡಿ ಅಂತ ಕೊಟ್ಟಿದ್ದು, ತಪ್ಪು ಇದು. ಓಕೆ, ಇದು ತಪ್ಪು, ಆನ್ಸರ್ ಡಿ ಅಲ್ಲ, ದಿಸ್ ಇಸ್ ಆಪ್ಷನ್ ಎ ಆಗ್ಬೇಕಿದು. ಓಕೆ, ಸೊ ಹಾಗಾಗಿ ಸೊ ಇದು 2ನೇ ಆಪ್ಷನ್ಸ್ ಏನು ತಪ್ಪು, ನಾನು ಹೇಳ್ತಾ ಇದ್ದೀನಿ ನೋಡಿ. ಫಸ್ಟ್ ನಿಮ್ಗೆ ಇಸ್ರೇಲ್ ಯಾವಾಗಿಂದ ಸ್ಟಾರ್ಟ್ ಆಯ್ತು, ಇಸ್ರೇಲ್ ಯುದ್ಧಗಳು ನಾನು ಮ್ಯಾಪ್ ತೋರಿಸ್ತೇನೆ. 1947 ಏನಾಗುತ್ತೆ, ಇಸ್ರೇಲ್ ಈಗ ಈ ಒಂದು ಜಾಗ ಏನಿದೆಯಲ್ಲ, ಇದು ಈ ಜಾಗ ಪ್ಯಾಲೆಸ್ತೀನ್ ಅಂತ ಏನ್ ಕರಿತಾ ಇದ್ರು,
ಸೊ ಇದನ್ನ ಬಿಟ್ಟು ಹೋಗ್ತದೆ ಯು ಕೆ. ಬಿಟ್ಟು ಹೋದಾಗ ಇಲ್ಲಿ ಯುನೈಟೆಡ್ ನೇಷನ್ ಅಲ್ಲಿ ಇಸ್ರೇಲ್ ನಮ್ದೊಂದು ಜಾಗ ಬೇಕು ಇಲ್ಲಿ ಅಂತ ಬರ್ತಕ್ಕಂಥದ್ದು. ಓಕೆ, ಯು ಎಸ್ ಆಲ್ಸೋ ಸಪೋರ್ಟ್ ಮಾಡುತ್ತೆ, ಬಟ್ ಬೇರೆ ಬೇರೆ ಅಕ್ಕಪಕ್ಕದ ರಾಷ್ಟ್ರಗಳು ಮಿಡಲ್ ಈಸ್ಟ್ ಸಪೋರ್ಟ್ ಮಾಡಲ್ಲ. ಆಗ ಏನಾಗುತ್ತೆ, 1948-49 ಓಕೆ, ಇದು ಒಂದ್ ಟೈಮ್ ಯುದ್ಧ ನಡೆಯುತ್ತೆ, ಇದೊಂದ್ ಟೈಮ್ ಯುದ್ಧ ನಡೆಯುತ್ತೆ, ಎರಡನೇ ಟೈಮ್ ಯುದ್ಧ ಏನಾಗುತ್ತೆ, ಆ ಯುದ್ಧ ನಾವು ಇಲ್ಲಿ ಪ್ರಮುಖವಾಗಿ ಫೋಕಸ್ ಮಾಡ್ತೀವಿ. ಯಾಕೆ ಫೋಕಸ್ ಮಾಡ್ತೀವಿ ಅಂದ್ರೆ 1967 ಏನಾಗುತ್ತೆ ಸರ್, ಇಸ್ರೇಲ್ಗೆ ಒಂದು ಸಣ್ಣ ಜಾಗ ಇದ್ದಿದ್ದು ಅದನ್ನು ಇವರು ಇದ್ ಮಾಡಲ್ಲ. ಆವಾಗ ಇಸ್ರೇಲು ಈ ಸಿನೈ ಪೆನನ್ಸುಲಾ ಈಜಿಪ್ಟ್ ಇದೆಯಲ್ಲ, ಈಜಿಪ್ಟ್ನ ವಶದಲ್ಲಿರುತ್ತೆ, ಇಲ್ಲಿ ನಮ್ಗೆ ಸಿರಿಯಾ ಬರುತ್ತೆ. ಸೊ ಎರಡು ಒಟ್ಟಿಗೆ ಬಂದು ಇದ್ ಮಾಡಿದಾಗ ಇದು ಎರಡನ್ನು ಹಿಮ್ಮೆಟ್ಸುತ್ತೆ ಕಂಪ್ಲೀಟ್. ಈ ಪೋರ್ಷನ್ ಏನಿದೆ ನೋಡಿ, ಈ ಪೋರ್ಷನ್ ಏನಿದೆ ಕಂಪ್ಲೀಟ್, ಇದೆಲ್ಲ ತನ್ನದಾಗಿ ಮಾಡ್ಕೊಳ್ತಕ್ಕಂಥದ್ದು ಇದೆಲ್ಲ ಫುಲ್, ಇವನ್ ಇನ್ಕ್ಲೂಡಿಂಗ್ ವೆಸ್ಟ್ ಬ್ಯಾಂಕ್ ಗೋಲನ್ ಹೈಟ್ಸ್ ಎಲ್ಲಾನು. ಬಟ್ ಏನಾಗುತ್ತೆ ಎಗೇನ್, ಇದಕ್ಕೆ ಒಂದು ಯಾವಾಗಾರು ಸೇತಿ ಹೊಸ್ಕೋಬೇಕು ಅಂತೇಳಿ 1900 ಇದು ಇಸ್ರೇಲ್ ಮತ್ತೆ ಅರಬ್ ಇಸ್ರೇಲ್ ನಡುವೆ ನಡೀತಕ್ಕಂಥ ಮೂರನೇ ಯುದ್ಧ. 1973 ಏನಾಗುತ್ತೆ, ಯಹೂದಿಗಳ ಪವಿತ್ರ ದಿನ ಅಂತ ಕರಿತೀವಿ, ಯಾವುದೋ ಯೋಮ್ ಕಪ್ಪರ್ ಅಂತಕ್ಕಂಥದ್ದು ಯಹೂದಿಗಳ ಪವಿತ್ರ ದಿನ. ಈಗ ಹೆಂಗೆ ಅವರು ಹಬ್ಬ ಆಚರಣೆ ಮಾಡ್ತಾರೆ ಬೇರೆ ಬೇರೆ, ಈ ಜೀವಿಸ್ ಪೀಪಲ್ ಅಂತ ಏನ್ ಕರಿತೀವಿ ಇಸ್ರೇಲ್, ಅವರ ಪವಿತ್ರ ದಿನ ಆಗಿರುತ್ತೆ. ಸೊ ಅವತ್ತೊಂದು ದಿನನೇ ಬೇಕು ಅಂತ ಎಗೇನ್ ಈಜಿಪ್ಟ್ ಮತ್ತೆ ಸಿರಿಯಾ ಬರ್ತಕ್ಕಂಥದ್ದು. ಆಗ ಯು ಎನ್ ಯುನೈಟೆಡ್ ನೇಷನ್ ಮಧ್ಯಸ್ಥಿಕೆ ಬರುತ್ತೆ, ಕದನ ವಿರಾಮ ಮಾಡುತ್ತೆ. 1967 ಏನ್ ವಶಪಡಿಸ್ಕೊಂಡಿದ್ರಿ, ಓಕೆ, ಅದನ್ನ ಕ್ಯಾಂಪ್ ಡೇವಿಡ್ ಒಪ್ಪಂದ ಅಂತ ಮಾಡ್ತಾರೆ 1978. ವೆರಿ ಇಂಪಾರ್ಟೆಂಟ್ ಇದು, ಕ್ಯಾಂಪ್ ಡೇವಿಡ್ ಒಪ್ಪಂದ ಅಂತ. ಆ ಒಪ್ಪಂದದಲ್ಲಿ ಇಸ್ರೇಲ್ ಏನ್ ಮಾಡುತ್ತೆ ಗೊತ್ತಾ ಸರ್, ಈ ಸಿನೈ ಪೆನ್ಸುಲಾ ವಶಪಡಿಸ್ಕೊಂಡಿತ್ತಲ್ಲ ಅದನ್ನ ವಾಪಸ್ ಕೊಡುತ್ತೆ. ಓಕೆ, ವಾಪಸ್ ಕೊಡುತ್ತೆ ಯಾರಿಗೆ, ಈಜಿಪ್ಟ್ಗೆ ವಾಪಸ್ ಕೊಡುತ್ತೆ. ಗಾಜಾ ಸ್ಟ್ರಿಪ್ ಒಂದು ಬಿಟ್ಕೊಟ್ಟಿರುತ್ತೆ, ಮತ್ತೆ ಇನ್ನ ನೀವು ಅಂದ್ರೆ ಕದನ ವಿರಾಮ ಘೋಷಣೆ ಮಾಡ್ತಕ್ಕಂಥ, ನೀವು ಯುದ್ಧಕ್ಕೆ ಬರ್ಬೇಡಿ ನಾವು ಮಾಡಲ್ಲ ಅಂತೇಳಿ ಯು ಎನ್ ಮಧ್ಯಸ್ಥಿಕೆಯನ್ನು ಇದನ್ನು ವಾಪಸ್ ಕೊಟ್ಟು ಆಗ್ತಕ್ಕಂಥದ್ದು. ಸೊ ಈಗ ಗೊತ್ತಾಗಿದೆ ಗಾಜಾ ಸ್ಟ್ರಿಪ್ ಏನು, ಇಲ್ಲಿ ಹಮಾಸ್ ಏನಕ್ಕಿದ್ದು ಬರುತ್ತೆ, ಈ ಗಾಜಾ ಸ್ಟ್ರಿಪ್ ಅಷ್ಟು ಬಿಟ್ಕೊಟ್ಟಿರುತ್ತೆ, ಇದಿಷ್ಟು ಬಿಟ್ಕೊಟ್ಟಿರುತ್ತೆ ಸಿನೈ ಪೆನನ್ಸುಲಾ ಮತ್ತೆ ಗಾಜಾ ಸ್ಟ್ರಿಪ್. ಓಕೆ, ಸಿನೈ ಪೆನನ್ಸುಲಾ ಪರ್ಯಾಯ ದ್ವೀಪ ಅಂತ ಕರಿತೀವಿ ಇದು, ಈಜಿಪ್ಟ್ಗೆ ಸೇರಿರ್ತಕ್ಕಂಥದ್ದು. ಓಕೆ, ಸೊ ಇದ್ರ ಬಗ್ಗೆ ಕೇಳ್ತಾನೆ ಸಿಂಪಲ್, ನಾನು ಇಲ್ಲಿ ಡೀಟೇಲ್ ಸ್ವಲ್ಪ ಕೊಟ್ಟೆ ಅಷ್ಟೇ, ಇಷ್ಟು ಡೀಟೇಲ್ ಬೇಕಾಗಿಲ್ಲ. ಯಾಕಂದ್ರೆ ಇಷ್ಟೊಂದು ಡೀಟೇಲ್ ನಿಮಗೆ KS ಮೇನ್ಸ್ ಅಲ್ಲಿ ಕೇಳ್ಬೋದು ಅಷ್ಟೇ, ಅಂತಾರಾಷ್ಟ್ರೀಯ ಒಪ್ಪಂದ ಅಂತಾರಾಷ್ಟ್ರೀಯ ಅಫೇರ್ಸ್ ಗಳಲ್ಲಿ ಕೇಳ್ತಾನೆ. ಬಟ್ ನಾರ್ಮಲ್ ಎಕ್ಸಾಮ್ ಗಳಲ್ಲಿ ಗ್ರೂಪ್ ಬಿ ಪ್ರಿಲಿಮ್ಸ್ ಆ ತರ ಎಕ್ಸಾಮ್ ಗಳಲ್ಲಿ ನಿಮ್ಗೆ ಇದೇನ್ ಕೇಳಲ್ಲ, ಯೋಮ್ ಕಿಪ್ಪೋರ್ ಯುದ್ಧ ಯಾವುದು ಅಂತ ಕೇಳ್ಬೋದು ನಿಮ್ಗೆ. ಓಕೆ, ಸೊ ಗಾಜಾ ಸ್ಟ್ರಿಪ್ ಬಗ್ಗೆ ಕೇಳ್ಬೋದು, ಸಿನೈ ಪೆನಿನ್ಸುಲಾ ಎಲ್ಲಿದೆ ಅಂತ ಕೇಳ್ಬೋದು. ಸೊ ಹೀಗೆ ಒಂದು ನಿಮಗೆ ಜಿಯೋಗ್ರಫಿ ರಿಲೇಟೆಡ್ ಕೇಳ್ತಾನೆ, ಇಲ್ಲ ಹಿಸ್ಟ್ರಿ ರಿಲೇಟೆಡ್ ಕೇಳ್ತಾನೆ, ಆ ತರ ಕೇಳ್ತಾನೆ ಅಷ್ಟೆ, ತುಂಬಾ ಡೀಟೇಲ್ ಏನ್ ಬೇಕಾಗಿಲ್ಲ ಅದು. ಓಕೆ, ಅಷ್ಟೊಂದು ಇದಾಗಿ ಕೇಳಲ್ಲ. 2023 ಅರ್ಥಶಾಸ್ತ್ರ ನೊಬೆಲ್ ಪ್ರಶಸ್ತಿಗೆ ಸಂಬಂಧಿಸಿದ ಈ ಕೆಳಗಿನ ಹೇಳಿಕೊಂಡು ಪರಿಗಣಿಸಿ ನೊಬೆಲ್. ನೋಡಿ ಹೀಗೆ ನೊಬೆಲ್ ಬಗ್ಗೆ ಏನು ಮೇನ್ಸ್ ಅಲ್ಲಿ ಏನು ಅಷ್ಟು ಕೇಳಕ್ ಹೋಗಲ್ಲ ನಮ್ಗೆ, ಯಾಕಂದ್ರೆ ಪ್ರತಿ ವರ್ಷ ಬರ್ತಾ ಇರ್ತಕ್ಕಂಥದ್ದು, ಒಂದಷ್ಟು ನೊಬೆಲ್ ಇತಿಹಾಸ ತಿಳ್ಕೊಂಡಿರ್ಬೇಕು, ಈ ವರ್ಷ ಯಾರ್ಯಾರು ಸಿಕ್ಕದು ಅದು ತಿಳ್ಕೊಬೇಕು. ಯಾಕಂದ್ರೆ ಇದು 2023 ಅಕ್ಟೋಬರ್ ಒಂದು ಆಸುಪಾಸಲ್ಲಿ ಬಂದಿರತಕ್ಕಂಥ, ಈ ಸಲ ಅಕ್ಟೋಬರ್ ಬಂದ್ರೆ ಹೇಗೆ ಚೇಂಜ್ ಆಗುತ್ತೆ, ಹಂಗಾಗಿ ಎಕ್ಸಾಮ್ ಅದಕ್ಕಿಂತ ಮುಂಚೆ ಆಗಿಲ್ಲ ಅಂದ್ರೆ ನೀವು ಅಪ್ಡೇಟ್ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ಏನಿದೆ, ನರ್ಗಿಸ್ ಮೊಹಮ್ಮದಿಯ ಅವರಿಗೆ ಅರ್ಥಶಾಸ್ತ್ರ ನೊಬೆಲ್ ಅನ್ನು ಕಾರ್ಮಿಕ ಮಾರುಕಟ್ಟೆ ಲಿಂಗಾಂತರದ ಮಾಡಿದ ಕೆಲಸಕ್ಕಾಗಿ ನೀಡಲಾಗಿದೆ ಅಂತ ಕೊಟ್ಟಿದೆ. ದಿಸ್ ಇಸ್ ರಾಂಗ್, ನರ್ಗಿಸ್ ಮೊಹಮ್ಮದಿ ಇಲ್ಲ, ಇಲ್ಲೇ ಕೊಟ್ಟಿದ್ವಿ, ಕ್ಲೌಡಿಯಾ ಗೋಲ್ಡಿನ್ ಅಂತಕ್ಕಂಥವ್ರಿಗೆ ಸಿಕ್ಕಿರ್ತಕ್ಕಂಥದ್ದು ಎಕನಾಮಿಕ್ ಒಂದು ಇದರಲ್ಲಿ. ಓಕೆ, ಅರ್ಥಶಾಸ್ತ್ರ ನೊಬೆಲ್ ಪಡೆದ ಮೂರನೇ ಮಹಿಳೆಯವರು, ಹೌದು, ದಿಸ್ ಇಸ್ ಕರೆಕ್ಟ್, ಆಪ್ಷನ್ 2 ಕರೆಕ್ಟ್, ಯಾವುದು ಸರಿಯಾಗಿದೆ ಕೇಳಿರೋದು ಆಪ್ಷನ್ 1 ತಪ್ಪು. ಸೊ ಇಲ್ಲಿ ಇವರು ಕ್ಲೌಡಿಯಾ ಗೋಲ್ಡಿನ್ ಅಂತಕ್ಕಂಥವ್ರು ಏನಾಗಿದ್ದಾರೆ, ಹಾರ್ವರ್ಡ್ ಪ್ರೊಫೆಸರ್ ಅವರು, ಕಾರ್ಮಿಕ ಮಾರುಕಟ್ಟೆ ಲಿಂಗ ಅಂತರ ಇದೆ, ಕೆಲಸ ಮಾಡೋ ಕೂಲಿಗಳಲ್ಲಿ ಮಹಿಳೆಯರಿಗೆ ಪ್ರಾತಿನಿಧ್ಯ ಸಿಗ್ತಾ ಇಲ್ಲ, ಅವ್ರಿಗೆ ಸಿಕ್ಕಿದ್ರು ಅವ್ರು ಕೊಡ್ತಾರೆ ಸಂಬಳ, ಈ ತರ ಲಿಂಗ ಅಂತರದ ಬಗ್ಗೆ ಇವರು ಒಂದಷ್ಟು ಎಕಾನಮಿ ಬಗ್ಗೆ, ಈ ಒಂದು ಕೆಲಸ ಏನಿದೆ ಹೆಣ್ಣು ಮಕ್ಕಳಿಂದ ಎಕಾನಮಿ ಏನು ಇದೆ ಅಷ್ಟು ಸಿಗ್ತಾ ಇಲ್ಲ ಅನ್ನೋ ಬಗ್ಗೆ ಇವರು ಸ್ಟಡಿ ಮಾಡಿ ಒಂದಷ್ಟು ರಿಪೋರ್ಟ್ಸ್ ಅದು ಇದೆಲ್ಲ ಮಾಡಿರ್ತಾರೆ, ಥೀಸಿಸ್ ಎಲ್ಲ. ಹಾಗಾಗಿ ಇವರಿಗೆ ಇದು ಸಿಗ್ತಕ್ಕಂಥದ್ದು, ಹೌದು, ಇವರು ಮೂರನೇ ಮಹಿಳೆ ಸ್ನೇಹಿತರೆ, ಅರ್ಥಶಾಸ್ತ್ರದಲ್ಲಿ ಮೂರನೇ ಮಹಿಳೆಯವರು. 2009 ಎಲಿನ್ ಓಸ್ಟ್ರೋಮ್ ಅನ್ನೋರಿಗೆ ಸಿಕ್ಕಿರುತ್ತೆ, 2019 ಎಸ್ತರ್ ಡ್ಯೂಪ್ಲೋಕ್ ಸಿಕ್ಕಿರುತ್ತೆ, ಅದಾದ್ಮೇಲೆ ಕಾರ್ಡ್ಲಿಯಾ ಗೋಲ್ಡಿನ್ 2023 ಈ ಎಕಾನಮಿ ಅಡಿಯಲ್ಲಿ ಸಿಕ್ಕಿರ್ತಕ್ಕಂಥದ್ದು. ನಾನು ಇದ್ರ ಬಗ್ಗೆ ಹೆಚ್ಚು ಡಿಸ್ಕಸ್ ಮಾಡಕ್ ಹೋಗಲ್ಲ. ನಿಮಗೆ ನೊಬೆಲ್ ಅಂದ ತಕ್ಷಣ ಏನ್ ಕೇಳ್ಬೋದು, ನೊಬೆಲ್ ಪ್ರೈಸ್ ಬಗ್ಗೆ ಆಕ್ಚುಲಿ ಫಸ್ಟ್ ಸ್ಟಾರ್ಟ್ ಮಾಡಿದ್ದು 5 ಕ್ಯಾಟಗರಿ. ಓಕೆ, 1, 2, 3, 4, 5 ಫಿಸಿಕ್ಸ್, ಭೌತಶಾಸ್ತ್ರ, ಕೆಮಿಸ್ಟ್ರಿ, ರಸಾಯನಶಾಸ್ತ್ರ, ಮೆಡಿಸನ್, ಲಿಟ್ರೇಚರ್, ಸಾಹಿತ್ಯ, ಪೀಸ್, ಶಾಂತಿ, 4-5 ಒಂದು ವಿಷಯದಲ್ಲಿ ಸ್ಟಾರ್ಟ್ ಮಾಡ್ತಾರೆ 1901.
ಓಕೆ, 1968 ಈ ಸ್ವೀಡನ್ ಸೆಂಟ್ರಲ್ ಬ್ಯಾಂಕ್ ಅವರು ಇದು ಈ ಐದಕ್ಕೂ ನಿಮಗೆ ದ ನೊಬೆಲ್ ಫಂಡ್ ಫಂಡ್ ಇದೆ, ನೊಬೆಲ್ ಅವರ ಫಂಡ್ ಇದೆ, ಅಲ್ಲಿಂದ ಬರ್ತಕ್ಕಂಥದ್ದು. ಈ ಎಕಾನಮಿ ಏನಿದೆಯಲ್ಲ, ಇದು ಸ್ವೀಡನ್ ಸೆಂಟ್ರಲ್ ಬ್ಯಾಂಕು ಸ್ಥಾಪನೆ ಮಾಡ್ತಕ್ಕಂಥದ್ದು. ಎಕಾನಮಿನೂ ಕೂಡ ಸೇರಿಸ್ಕೊ, ಎಕಾನಮಿಕ್ ಸೈನ್ಸ್ ಸೇರಿಸ್ಕೊಳ್ತಾರೆ. ಇದು ಆ ನೊಬೆಲ್ ಅವರಿಗೆ ಒಂದು ಅಡಿಯಲ್ಲೇ ತಗೋತಾರೆ, ಬಟ್ ಇದಕ್ಕೆ ದುಡ್ಡು ಕೊಡ್ತಕ್ಕಂಥದ್ದು ಸ್ವೀಡನ್ ಸೆಂಟ್ರಲ್ ಬ್ಯಾಂಕ್. ಓಕೆ, ಅದು ಗೊತ್ತಿರಬೇಕು. ಪ್ರತಿ ವರ್ಷ 1901 ಕೊಡ್ತಾ ಬರ್ತಾ ಇದ್ದಾರೆ. ವರ್ಲ್ಡ್ ವಾರ್ 1 & 2 ಅಲ್ಲಿ ಕೊಟ್ಟಿರಲಿಲ್ಲ ಅಷ್ಟೇ. ಈ ನೊಬೆಲ್ ಅಂತಕ್ಕಂಥದ್ದು ಮರಣೋತ್ತರ ಕೊಡಲ್ಲ, ಬದುಕಿದ್ದಾಗ ಮಾತ್ರ ಕೊಡ್ತಕ್ಕಂಥದ್ದು. ಸೊ ಅದು ಗೊತ್ತಿರಬೇಕು, ವೆರಿ ಇಂಪಾರ್ಟೆಂಟ್. ಸೊ ಅದನ್ನೆಲ್ಲ ಇಲ್ಲಿ ನಾನು ಯಾವ ಯಾವ ಬೇಸಿಸ್ ಅಲ್ಲಿ ಸೆಲೆಕ್ಟ್ ಮಾಡ್ತಾರೆ ಅಂತ ಕೊಟ್ಟಿದ್ದೀನಿ, ಅಷ್ಟೊಂದು ಡೀಟೇಲ್ ಬೇಕಾಗಿಲ್ಲ. ಇಲ್ಲಿ ಪ್ರಮುಖವಾಗಿ ಏನ್ ಕೇಳ್ತಾನೆ, ಒಂದು ನೊಬೆಲ್ನ ಇತಿಹಾಸ ಈಗೇನ್ ಹೇಳಿದೆ, ಯಾವಾಗ ಐದು ಕ್ಯಾಟಗರಿ, ಯಾವಾಗ ಎಕನಾಮಿಕ್ ಸೈನ್ಸ್ ಸೇರಿಸಿದ್ರು, ಇದನ್ನು ತಿಳ್ಕೊಬೇಕು. ಮತ್ತೆ ಇಲ್ಲಿ ಪ್ರಮುಖವಾಗಿ ಯಾವ ಯಾವ ಫೀಲ್ಡಿಗೆ ಕೊಟ್ಟಿದ್ದಾರೆ, ಏನ್ ಸಾಧ್ಯ ಮಾಡಿದ್ದಕ್ಕೆ ಕೊಟ್ಟಿದ್ದಾರೆ. ಸಿ, ಇಲ್ಲಿ ನಿಮಗೆ ತುಂಬಾ ಡೀಟೇಲ್ ನಾನು ಇಲ್ಲಿ ಎಕ್ಸ್ಪ್ಲೈನ್ ಮಾಡಕ್ ಹೋಗಲ್ಲ, ಹೊಂದಿಸಿ ಬರೀ ರೀತಿ ಕೇಳ್ತಾನೆ KS ಗಳಲ್ಲಿ, ಕೇಳಿದಾನೆ ಪ್ರೀವಿಯಸ್ ಅಲ್ಲೂ ಕೂಡ ಕರೆಂಟ್ ಅಫೇರ್ ಅಲ್ಲಿ. ಮೆಡಿಸನ್ ಯಾವ ಬೇಸಿಸ್ ಮೇಲೆ ಯಾರಿಗೆ ಸಿಕ್ಕಿದೆ, ಕಾಟಿಲನ್ ಕರಿಕೋ ಮತ್ತೆ ಡ್ರೂ ವೆಸ್ ಮ್ಯಾನ್ ಅಂತಕ್ಕಂಥವ್ರಿಗೆ ಸಿಕ್ಕಿದೆ. ಓಕೆ, ಇದನ್ನ ನೆನ್ಪಿಟ್ಕೊಳ್ಳಿ. KKDW ಅಂತ ಶಾರ್ಟ್ ಕಟ್ ಆಗೋ ಹೆಂಗಾರು ಮಾಡ್ಕೊಳ್ಳಿ, ನಾನು ಶಾರ್ಟ್ ಕಟ್ ಮಾಡಕ್ ಹೋಗಲ್ಲ. ನಿಮ್ಗೆ ಹೆಂಗ್ ಬೇಕು, ನಿಮ್ಗೆ ಹೆಂಗ್ ಈಸಿ ಆಗತ್ತಾಗ ಶಾರ್ಟ್ ಕಟ್ ಮಾಡ್ಕೊಳ್ಳಿ. ಏನಕ್ಕೆ ಸಿಕ್ಕಿದೆ ಅವ್ರಿಗೆ ಅಂದ್ರೆ mRNA ವ್ಯಾಕ್ಸಿನ್ಸ್ ಕಂಡಿಡ್ದಿದ್ದಕ್ಕೆ, ಯಾವ್ದಕ್ಕೆ, COVID-19ಗೆ. ಸೊ ಗೊತ್ತಿರಲಿ ಅದು. ಫಿಸಿಕ್ಸ್, ಫಿಸಿಕ್ಸ್ 3 ಜನ ಜಂಟಿಯಾಗಿ ಅದನ್ನ ಶೇರ್ ಮಾಡ್ಕೊಂಡಿರ್ತಕ್ಕಂಥದ್ದು. ಅಗೇನ್ ಫಿಸಿಕ್ಸ್ ಅಲ್ಲಿ ಯಾವ್ದ್ರ ಬಗ್ಗೆ, ಆಟೋ ಸೆಕೆಂಡ್ ಜನರೇಟೆಡ್ ಪಲ್ಸಸ್ ಬಗ್ಗೆ, ಎಲೆಕ್ಟ್ರಾನಿಕ್ಸ್ ಎಲೆಕ್ಟ್ರಾನ್ಸ್ ನ ಆಟೋ ಸೆಕೆಂಡ್ ಪಲ್ಸಸ್ ಬಗ್ಗೆ ಮಾಡಿರ್ತಾರೆ. ನೋಡಿ, ಈ ಕೀವರ್ಡ್ಸ್ ಇದೆಯಲ್ಲ, ಈ ಕೀವರ್ಡ್ ಮಾತ್ರ ನೆನ್ಪಿಟ್ಕೊಳ್ಳಿ ಸಾಕು. ಯಾವ ಯಾವ ಕೀವರ್ಡ್ಗಳು ಇದನ್ನೇ ಕೇಳೋದು ಎಕ್ಸಾಮ್ ಅಲ್ಲಿ, ಕೀವರ್ಡ್ ಗಳನ್ನೇ ಕೇಳೋದು ಎಕ್ಸಾಮ್ ಅಲ್ಲಿ. ಕೆಮಿಸ್ಟ್ರಿ, ಕೆಮಿಸ್ಟ್ರಿಗೆ ಬಂದ್ರೆ ನಿಮ್ಗೆ ಕ್ವಾಂಟಮ್ ಡಾಟ್ಸ್ ಬಗ್ಗೆ ನೆನ್ಪಿಟ್ಕೊಳ್ಳಿ, ಕ್ವಾಂಟಮ್ ಡಾಟ್ಸ್, ಡಿಸ್ಕವರಿ ಅಂಡ್ ಸಿಂಥಸಿಸ್ ಆಫ್ ಕ್ವಾಂಟಮ್ ಡಾಟ್ಸ್. ನಾನು ಜಾಸ್ತಿ ಇದ್ರ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ರೆ, ಬೇಕು ಅಂದ್ರೆ ನಮ್ಮ ವೀಕ್ಲಿ ಕರೆಂಟ್ ಅಫೇರ್ ನೋಡಿ ಅಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಓಕೆ, ಸೊ ಇವರು ಕೂಡ ಎಷ್ಟು ಜನ ಹಂಚ್ಕೊಂಡಿದ್ದಾರೆ ಇದನ್ನ ನೀವು ಶಾರ್ಟ್ ಕಟ್ ನೋಡ್ಕೊಳ್ಳಿ. ಲಿಟ್ರೇಚರ್ ಒಬ್ಬರಿಗೆ ಸಿಕ್ಕಿರ್ತಕ್ಕಂಥದ್ದು 2023 ಮತ್ತೆ ಪೀಸ್, ಪೀಸ್ ಶಾಂತಿ ನರ್ಗಿಸ್ ಮೊಹಮ್ಮದಿ ಪೀಸ್ ಅವಾರ್ಡ್ ಸಿಕ್ಕಿರ್ತಕ್ಕಂಥದ್ದು. ಇವರು ಇರಾನ್ ಮತ್ತೆ ಅಲ್ಲಿ ಹ್ಯೂಮನ್ ರೈಟ್ಸ್ ಫ್ರೀಡಮ್ ಬಗ್ಗೆ ಒಂದಷ್ಟು ಎಫರ್ಟ್ಸ್ ಹಾಕ್ತಾರೆ. ಹಾಗಾಗಿ ಇನ್ನು ಕ್ಲೌಡಿನಾ ಗೋಲ್ಡಿನ್ ಯಾವ್ದಕ್ಕೆ ಸಿಕ್ಕಿದೆ ಅಂತ ಗೊತ್ತಿದೆ. ಸೊ ಇದಿಷ್ಟು ನೆನ್ಪಿಟ್ಕೊಳ್ಳಿ. ಏನ್ಪಿಟ್ಕೋಬೇಕು ಅಂದ್ರೆ ಕೀವರ್ಡ್ಸ್ಗಳು, ಏನ್ ಕೀವರ್ಡ್ಸ್, ಇವ್ರದ್ದು ಜೆಂಡರ್ ಗ್ಯಾಪ್, ಎಸ್ಪೆಷಲಿ ವರ್ಕ್ ಲೇಬರ್ ಮಾರ್ಕೆಟ್ ಜೆಂಡರ್ ಗ್ಯಾಪ್, ಈ ತರ ಕೀವರ್ಡ್ಸ್ ಗಳು ನೆನ್ಪಿಟ್ಕೊಳ್ಳಿ ಸಾಕು. ಓಕೆ, ಫೈನ್. ಸೊ ಇದ್ರ ಬಗ್ಗೆ ನಾ ಹೆಚ್ಚು ಡಿಸ್ಕಸ್ ಮಾಡಕ್ ಹೋಗಲ್ಲ ಸ್ನೇಹಿತರೆ, ಯಾಕಂದ್ರೆ ಇದು ಜಸ್ಟ್ ನಿಮ್ಗೆ ಹೊಂದಿಸಿ ಬರೀ ಟೈಪ್ ಕೇಳ್ಬೋದು, ಅಥವಾ ಡೈರೆಕ್ಟ್ ಆಗಿ ಫಿಸಿಕ್ಸ್ ಗ್ಯಾಪ್ ಸಿಕ್ಕಿದೆ, ಯಾರ್ಯಾರು ಹಂಚ್ಕೊಂಡಿದ್ದಾರೆ, ಕೆಮಿಸ್ಟ್ರಿ ಈ ತರ ಕೇಳ್ತಾನೆ ಅಷ್ಟೇ. ನೆಕ್ಸ್ಟ್, ಚುನಾವಣಾ ಬಾಂಡ್ಗಳಿಗೆ ಸಂಬಂಧಿಸಿದ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ರಾಜಕೀಯ ಪಕ್ಷಗಳಿಗೆ ಅನಾಮಧೇಯವಾಗಿ ಹಣವನ್ನು ದೇಣಿಗೆ ನೀಡಲು ಪ್ರಾಮಿಸರಿ ನೋಟಿನ ಸ್ವರೂಪದಲ್ಲಿ ಅವು ಬಡ್ಡಿ ರಹಿತ ಬೇರೆ ಸಾಧನಗಳಾಗಿವೆ. ಎಲೆಕ್ಟ್ರಾಲ್ ಬಾಂಡ್ಗಳ ಯೋಜನೆಗಳಲ್ಲಿ ಒಳಗೊಂಡಿರುವ ವಹಿವಾಟುಗಳ ನಗದು ಪಾವತಿ ಅನುಮತಿಸಲಾಗುವುದಿಲ್ಲ. ಹಿಂದಿನ 3 ವರ್ಷಗಳ ಕಂಪನಿ ಸರಾಸರಿ ನಿವ್ವಳ ಲಾಭದ 7.5% ಮಾತ್ರ ಚುನಾವಣಾ ಬಾಂಡ್ಗಳ ಮೂಲಕ ರಾಜಕೀಯ ಪಕ್ಷಕ್ಕೆ ದಾನ ಮಾಡಬಹುದು. ಎಷ್ಟು ತಪ್ಪಾಗಿದೆ ಅಂತ ಕೇಳಿರೋದು, ಎಷ್ಟು ತಪ್ಪಾಗಿದೆ, ಯಾಕೆ ಎಲೆಕ್ಟ್ರಾಲ್ ಬಾಂಡ್ ನೋಡಿ, ಎಲೆಕ್ಟ್ರಾಲ್ ಬಾಂಡ್ ನಿಮಗೆ ಅನ್ಕಾನ್ಸ್ಟಿಟ್ಯೂಷನಲ್, ಅಸಂವಿಧಾನಿಕ ಅಂತೇಳಿ ಸುಪ್ರೀಂ ಕೋರ್ಟ್ ತೀರ್ಪು ಕೊಡ್ತು. ಇದನ್ನ ಸ್ಟಾಪ್ ಮಾಡಿಸ್ತು SBIಗೆ, ಅದು ಡಿಸ್ಕ್ಲೋಸ್ ಆಗ್ಬೇಕು, ಎಲ್ಲರಿಗೂ ರೈಟ್ ಇನ್ಫಾರ್ಮೇಶನ್ ಹಕ್ಕಿದೆ ಅಂತ ಹೇಳ್ತು. ಸೊ ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಫಸ್ಟ್ ಇದು ಆನ್ಸರ್ ನೋಡ್ಬೋಣ ಅಲ್ವಾ, ಎಷ್ಟು ತಪ್ಪಾಗಿದೆ ಅಂದ್ರೆ, ಒಂದೇ ಒಂದು ತಪ್ಪಾಗಿದೆ. ಯಾವ ತಪ್ಪಾಗಿದೆ, ಯಾವ ತಪ್ಪಾಗಿದೆ ಪಟಾಪಟ ಅಂತ ಹೇಳ್ಬೇಕು, ಯಾವ ತಪ್ಪಾಗಿದೆ ಹೇಳಿ ನೋಡಿ, ಕಮಾಂಡ್ ನಿಮ್ಗೆ ಕೊಡ್ತೀನಿ. ಈ ಮೂರಲ್ಲಿ ಒಂದು ತಪ್ಪು ಅಂತ ಹೇಳಿ, ಯಾವ ತಪ್ಪು ಅಂತೇಳಿ ಇದನ್ನ ನೀವು ಎಕ್ಸ್ಪ್ಲೇನ್ ನೋಡಿದ ತಕ್ಷಣ ನೀವೇ ಹೇಳ್ತೀರಾ. ಸಿ, ಎಲೆಕ್ಟ್ರಾಲ್ ಬಾಂಡ್ ಬಗ್ಗೆ ನಿಮ್ಗೆ ಎಕ್ಸಾಮ್ ಅಲ್ಲಿ ಕೇಳುವಂತ ಚಾನ್ಸಸ್ ಸುಪ್ರೀಂ ಕೋರ್ಟ್ ತೀರ್ಪು ಬಗ್ಗೆ ಕೇಳ್ಬೋದು, ಏನಕ್ಕೆ ಇದು ಅದು ಅಂತ ಹೇಳಿ. ಬೇಸಿಕ್ ಎಲೆಕ್ಟ್ರಾಲ್ ಬಾಂಡ್ಸ್ ಒಂದು 3-4 ಪಾಯಿಂಟ್ಸ್ ನೆನ್ಪಿಟ್ಕೊಂಡ್ಬಿಡ್ಬೇಕು. ನೀವು ಯಾವಾಗ ಬಂತು, 2017 ಘೋಷಣೆ ಮಾಡ್ತಾರೆ, 2018 ಅದು ಚಾಲನೆ ಬರ್ತಾರೆ ಎಲೆಕ್ಟ್ರಾಲ್ ಬಾಂಡ್ಸ್. ಈ ಎಲೆಕ್ಟ್ರಾಲ್ ಬಾಂಡ್ಸ್ ಅಂದ್ರೇನು, ಅವರು ಯಾವ ಯಾವ ಒಂದು ರಾಜಕೀಯ ರಿಜಿಸ್ಟರ್ಡ್ ಆಗಿರ್ಬೇಕು ರಾಜಕೀಯ ಪಕ್ಷಗಳು ಅಂತವ್ರಿಗೆ ಕೊಡ್ತಕ್ಕಂಥದ್ದು. 1,000 ಅಥವಾ 10,000 ಮಲ್ಟಿಪಲ್, 1,00,000 ಮಲ್ಟಿಪಲ್ಸ್ ಅಲ್ಲಿ, 10,00,000 ಮಲ್ಟಿಪಲ್ ಅಂದ್ರೆ ಆ ಒಂದು ಡಿನಾಮಿನೇಷನ್ ಅಲ್ಲಿ 1 ಕೋಟಿಯ ಡಿನಾಮಿನೇಷನ್ ಅಲ್ಲಿ ಮಲ್ಟಿಪಲ್ಸ್ ಅಲ್ಲಿ ಕೊಡ್ಬೇಕಾಗತ್ತೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಮಾತ್ರ ಇದನ್ನ ಅವ್ರು ಕೊಡ್ಬೇಕಾಗತ್ತೆ ರಾಜಕೀಯ ಪಕ್ಷಗಳಿಗೆ. ಅದನ್ನ ಕ್ಯಾಶ್ ಮುಖಾಂತರ ಕೊಡಂಗಿಲ್ಲ, ಚೆಕ್ ಡಿಜಿಟಲ್ ಕಾರ್ಯವಿಧಾನ ಮೂಲಕ ಮಾತ್ರ ಮೊತ್ತವನ್ನು ಪಾವತಿಸಬೇಕು. ಬಾಂಡ್ ಕ್ಯಾಶ್ ಚೆಕ್ ಆತರ ಕ್ಯಾಶ್ ಮುಖಾಂತರ ಇಲ್ಲ. 15 ದಿನ ಒಳಗೆ ಆ ಚುನಾವಣಾ ಒಂದು ಪಕ್ಷ ಆ ದುಡ್ಡನ್ನ ತಗೋಬೇಕು. ಅದನ್ನ ಕೊಟ್ಟ ತಕ್ಷಣ ತಗೊಳ್ಳಿಲ್ಲ ಅಂದ್ರೆ 15 ದಿನದ ಒಳಗೆ ಅದು ಏನಾಗುತ್ತೆ, ಪ್ರಧಾನಮಂತ್ರಿ ಪರಿಹಾರ ನಿಧಿಗೆ ಹೋಗುತ್ತೆ. ಸೊ ಇದಿತ್ತು. ಇದ್ರಲ್ಲಿ ಏನಾಗಿತ್ತು ಅಂದ್ರೆ, ಯಾರು ಕೊಟ್ರು, ಯಾವ ಒಂದು ರಾಜಕೀಯ ಪಕ್ಷ ಕೊಟ್ರು, ಯಾವ ಕಂಪನಿಯವರು ಕೊಟ್ರು, ಎಷ್ಟು ಕೊಟ್ರು, ಇದು ಯಾವುದು ಇಲ್ಲ.
ಇದೆಲ್ಲ ಏನು ಒಳಗಡೆ ಗೋಲ್ಮಾಲ್ ಗೋಲ್ಮಾಲ್ ಅಂದ್ರೆ ಇದ್ಯಾವುದು ಟ್ರಾನ್ಸ್ಪರೆನ್ಸಿ ಇರಲಿಲ್ಲ. ಸೊ ಹಾಗಾಗಿ ಇದನ್ನ 2018ರಿಂದನೇ ಸ್ಟಾರ್ಟ್ ಆಗುತ್ತೆ. ಎನ್ ಜಿ ಒ ಒಂದು ಏನ್ ಮಾಡುತ್ತೆ ಸರ್, ಕೋರ್ಟ್ಗೆ ಹೋಗಿರುತ್ತೆ. ಆ ಒಂದು ಇದು ಇವಾಗ ತೀರ್ಪು ಬಂದಿದೆ, ಕಾನ್ಸ್ಟಿಟ್ಯೂಷನ್ 5 ಬೆಂಚ್ 5 ಮೆಂಬರ್ಸ್ ಕಾನ್ಸ್ಟಿಟ್ಯೂಷನಲ್ ಬೆಂಚ್ ಹೋಗುತ್ತೆ, ಅಲ್ಲಿ ತೀರ್ಮಾನ ಬರುತ್ತೆ. ಸೊ ಯಾವ ಕಂಪನಿಗಳು ಮಾಡಬಹುದು ಅಂದ್ರೆ 3 ವರ್ಷಗಳ ಕಂಪನಿ ಸರಾಸರಿ ನಿವ್ವಳ ಲಾಭ 7.5% ಮಾತ್ರ ರಾಜ್ಯಕ್ಕೆ ಹಣ ನೀಡಬೇಕು ಅಂತಿತ್ತು. ಈಗ ಇದನ್ನು ಕೂಡ ಅಮೆಂಡ್ಮೆಂಟ್ ಮಾಡಿ 2022ರಲ್ಲಿ ತೆಗ್ದಾಕ್ತಾರೆ. ಅದನ್ನು ಕೂಡ ತೆಗ್ದು ಐ ವಿಲ್ ಶೋ ಯು. ಓಕೆ, ಇದಾಯ್ತಲ್ವಾ, 15 ದಿನದೊಳಗೆ ಮಾಡಬೇಕು. ಇದು ಎಸ್ ಬಿ ಐ ಶಾಖೆಯಲ್ಲಿ ಮಾತ್ರ ತಗೊಳ್ತಕ್ಕಂಥದ್ದು. ರಾಜಕೀಯ ಪಕ್ಷಗಳು ರಿಜಿಸ್ಟರ್ಡ್ ಆಗಿರಬೇಕು, ಅಂದ್ರೆ ಕಳೆದ ಚುನಾವಣೆಯಲ್ಲಿ 1% ಮತಕ್ಕಿಂತ ಕಡಿಮೆ ಇಲ್ಲದಷ್ಟು ಆ ಒಂದು ಪಕ್ಷಕ್ಕೆ ಚುನಾವಣೆ ಆಗಿರಬೇಕು, ಅದು ಶಾಸಕಾಂಗ ಆಗಿರಲಿ ಅಥವಾ ಸಂಸತ್ ಆಗಲಿ. ಸೊ ಅಂಥದ್ದಕ್ಕೆ ಕೊಡ್ತಕ್ಕಂಥದ್ದು. ಇಲ್ಲಿ ಇಂಗ್ಲಿಷ್ ಅಲ್ಲೂ ಇದೆ ನೋಡ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್ ಸರ್, ಇದು ಇಂಗ್ಲಿಷ್ ಅಲ್ಲೂ ಇದೆ ನೋಡಿ. ಯಾವಾಗ ಇದ್ ಮಾಡ್ತಾ ಇದ್ರು, ಯಾವಾಗ ಬೇಕಾದ್ರೆ ಅವಾಗ ಬಾಂಡ್ ನ ಖರೀದಿ ಆ ಒಂದು ರಾಜಕೀಯ ಪಕ್ಷ ದೇಣಿಗೆ ಕೊಡೋದಲ್ಲ. ಇದು ಜನವರಿ ಏಪ್ರಿಲ್ ಜುಲೈ ಡಿಸೆಂಬರ್ ಈ ಮಂತ್ ಅಲ್ಲಿ 10 ದಿನ ಅವರು ಘೋಷಣೆ ಮಾಡ್ತಾ ಇದ್ರು. 10 ದಿನದಲ್ಲಿ ಆ ಮಂತ್ ಗಳಲ್ಲಿ ಮಾತ್ರ ಹೋಗಿ ಅವರು ರಾಜಕೀಯ ಪಕ್ಷಕ್ಕೆ ದೇಣಿಗೆ ಕೊಡಬಹುದಾಗಿದೆ, ಡಿ ಡಿ ಮುಖಾಂತರ, ಚೆಕ್ ಮುಖಾಂತರ. ಓಕೆ, ಸೊ ಇದು ವೆರಿ ಇಂಪಾರ್ಟೆಂಟ್. ಈಗ ಏನಾಯ್ತು, ಸುಪ್ರೀಂ ಕೋರ್ಟ್ ತೀರ್ಪು ಇದು ಅನ್ಕಾನ್ಸ್ಟಿಟ್ಯೂಷನಲ್ ಅಂತ ಹೇಳ್ತು. ಹೇಳ್ಬಿಟ್ಟು ಏನ್ ಮಾಡ್ತು, ಈಗ್ಲೇನೆ ನೀವು ಎಸ್ ಬಿ ಐ ಚುನಾವಣಾ ಇದನ್ನ ಬಾಂಡ್ ಗಳನ್ನ ತಗೊಂಡಿರೋದು ಸ್ಟಾಪ್ ಮಾಡಬೇಕು, ತಗೊಂಡಿದ್ರೆ ಅದು ವಾಪಸ್ ಅವರಿಗೆ ಡೆಬಿಟ್ ಮಾಡಬೇಕು. ಅಂದ್ರೆ ಈಗ ಎಲೆಕ್ಷನ್ ಟೈಮಲ್ಲಿ ಏನು ಈ ಒಂದು ರಿಸಲ್ಟ್ ಇದು ಬಂತು, ಸುಪ್ರೀಂ ಕೋರ್ಟ್ ನ ತೀರ್ಪು ಬಂತು. ಓಕೆ, ಮತ್ತೆ ಅದನ್ನ ನೀವು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ಕಂಪ್ಲೀಟ್ ಡೀಟೇಲ್ ಏನೇನಾಗಿದೆ 2018ರಿಂದ 19ರಿಂದ 22-23 ತನಕ ಏನೇನಾಗಿದೆ ಎಲ್ಲ ಡೀಟೇಲ್ ಕೊಡಬೇಕು ಅಂತ ಹೇಳ್ತು. ಅದನ್ನ ಈ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ತನ್ನ ವೆಬ್ಸೈಟ್ ಅಲ್ಲಿ 23 ಮಾರ್ಚ್ ಒಳಗೆ ಅದನ್ನ ಪ್ರಕಟಣೆ ಮಾಡಬೇಕು ಅಂತ ಕೂಡ ಹೇಳ್ತು ಅಲ್ವಾ. ಸೊ ಇದು ನೋಡೋಣ ಬನ್ನಿ ಏನ್ ಹೇಳಿದೆ. ಇದೊಂದು ಐತಿಹಾಸಿಕ ತೀರ್ಪು ಅಂತಾನೆ ಹೇಳ್ಬೋದು. ಇದು ಪ್ರಜಾಪ್ರಭುತ್ವದ ಸಾಂವಿಧಾನ ಹಕ್ಕು ಮೌಲ್ಯಗಳನ್ನು ಎತ್ತಿದೆಯುತ್ತೆ ಈ ತೀರ್ಪು. ಇದು ಚುನಾವಣಾ ಬಾಂಡ್ ಅಂತ ಏನಿದೆ ಅಸಂವಿಧಾನಿಕ, ಮಾಹಿತಿ ಹಕ್ಕು ಉಲ್ಲಂಘನೆ, ಸಮಾನ ತತ್ವ, ಚುನಾವಣಾ ಸುಧಾರಣೆಗಳಿಗೆ ಇದು ಒಂದು ರೀತಿ ನೆಗೆಟಿವ್ ಆಗಿದೆ, ಹಾಗಾಗಿ ಇದು ಉಲ್ಲಂಘನೆ ಮಾಡುತ್ತೆ ಅಂತ ಈ ತೀರ್ಪಲ್ಲಿ ಹೇಳುತ್ತೆ. ಏನ ಸರ್ ಇದು ಮಾಹಿತಿ ಹಕ್ಕು ಉಲ್ಲಂಘನೆ? ನೋಡೋಣ, ಇದನ್ನ ನಿಮ್ಗೆ ಎಸ್ ಎಲ್ ಇ ಬರೆಯಕ್ಕೆ ಕೇಳ್ತಾನೆ ಇದನ್ನೆಲ್ಲ. ಸುಪ್ರೀಂ ಕೋರ್ಟ್ ತೀರ್ಪಲ್ಲಿ ಏನ್ ಹೇಳುತ್ತೆ, ಮಾಹಿತಿ ಹಕ್ಕು ಉಲ್ಲಂಘನೆ. ಸಿ, ಆರ್ಟಿಕಲ್ 19(1) ಸಬ್ ಕ್ಲಾಸ್ ಎ ಹೇಳುತ್ತೆ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್, ಫ್ರೀಡಮ್ ಆಫ್ ಸ್ಪೀಚ್ ಅಲ್ವಾ, ನಿಮ್ಮದು ಅದು, ನೀವು ಕೊಟ್ಟರು ಕೊಡ್ಬೋದು ಕೊಡದೇದು ಇರಬಹುದು ಅಂತ. ಅಭಿವ್ಯಕ್ತಿ ಅಲ್ವಾ, ಅಭಿವ್ಯಕ್ತಿ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ ಇದೆಯಲ್ಲ, ಅದು ಇದಕ್ಕೆ ಬರಲ್ಲ. ಅದು ಇದಕ್ಕೆ ಬರಲ್ಲ, ಯಾಕೆ ಬರಲ್ಲ? ಇದು ಪ್ರಜಾಪ್ರಭುತ್ವ. ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್ ಏನಕ್ಕೆ ಇರೋದು? ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್ ಸರ್ಕಾರದ ಯಾವುದೇ ಒಂದು ದೇಶದ ಒಂದು ಇದು ಬಿಟ್ಟು, ಅಂದ್ರೆ ಸಾರ್ವಭೌಮತೆ ಬಿಟ್ಟು ನಾವು ಹೊರದೇಶದಲ್ಲಿ ಏನ್ ಮಾಡ್ತಾ ಇದ್ ಮಾಡ್ಕೋತೀವಿ ಅಂತದ್ದೆಲ್ಲ ಬಿಟ್ಟು ಬೇರೆದ್ರೆ ರೈಟ್ ಇನ್ಫಾರ್ಮೇಶನ್ ಆಕ್ಟ್ ಅಲ್ಲಿ ಇದೆ. ಬಟ್ ರೈಟ್ ಇನ್ಫಾರ್ಮೇಶನ್ ಆಕ್ಟ್ ಇದಾಗ ಇದು ಆರ್ಟಿಕಲ್ 19(1)A ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಮಾಹಿತಿ ಹಕ್ಕು ಉಲ್ಲಂಘನೆ ಆಗುತ್ತೆ, ಮಾಹಿತಿನ ಕೊಡಬೇಕು ನೀವು ಯಾವ ಪಕ್ಷಕ್ಕೆ ಯಾವ ಇದು, ಅದು ಟ್ರಾನ್ಸ್ಪರೆನ್ಸಿ ಇರಬೇಕು ಅಂತ ಹೇಳುತ್ತೆ. ಓಕೆ, ಸೊ ಹಾಗಾಗಿ ಮಾಹಿತಿ ಹಕ್ಕು ಉಲ್ಲಂಘನೆ ಆಯ್ತು. ಓಕೆ, ನೆಕ್ಸ್ಟ್, ಕಪ್ಪು ಹಣ ನಿಗ್ರಹಿಸಲು ಪ್ರಮಾಣವಾಗಿ ಇದು ಸಮರ್ಥವಾಗಿರಲಿಲ್ಲ ಹೇಳೋದು ಸುಪ್ರೀಂ ಕೋರ್ಟ್. ಇದು ಏನೇ ಯಾವ ಕಾರಣಕ್ಕೆ ಇದ ಎಲೆಕ್ಟ್ರಲ್ ಬಾಂಡ್ ಸ್ಕೀಮ್ ನ ಸ್ಟ್ರೈಕ್ ಡೌನ್ ಮಾಡುತ್ತೆ ಅಂತ. ಯಾಕೆ ಅಂದ್ರೆ ಆರ್ಟಿಕಲ್ 19(2) ಏನ್ ಹೇಳುತ್ತೆ, ನಮ್ದು ಆರ್ಟಿಕಲ್ ವಿಧಿ ಏನ್ ಹೇಳುತ್ತೆ ಅಲ್ವಾ, ಒಂದಷ್ಟು ಥಿಂಗ್ಸ್ ನ ನಾವು ಸಾರ್ವಭೌಮತೆಗೆ ಶೇರ್ ಮಾಡದೇನೆ ಫಂಡಮೆಂಟಲ್ ರೈಟ್ಸ್ ನ ತಡೆಹಿಡಿಯಬಹುದು ಅಲ್ವಾ. ಇದೆಯಲ್ಲ ನಮ್ಗೆ ಏನು ನಮ್ಮ ಒಂದು ಈಗ ಇದ್ರ ಬಗ್ಗೆ ಮಾತಾಡಬಾರ್ದು ಮಾತಾಡಬಾರ್ದು, ಯಾಕಂದ್ರೆ ಅದ್ ಮಾತಾಡಿದ್ರೆ ಏನಾಗುತ್ತೆ, ನಮ್ಮ ಸಾರ್ವಭೌಮತೆ ಹೊರದೇಶದ ನಡುವೆ ನಮ್ಮ ಒಂದು ಘನತೆಗೆ ತಕ್ಕೆ ಆಗುತ್ತೆ ಅಂದ್ರೆ ಆ ಒಂದು ಫಂಡಮೆಂಟಲ್ ರೈಟ್ಸ್ ನ ಅವರು ಏನ್ ಮಾಡ್ಬೋದು, ಕಿತ್ಕೋಬಹುದು. ಆದ್ರೆ ಇಲ್ಲಿ ಏನಾಗುತ್ತೆ, ಇಲ್ಲಿ ಈ ಒಂದು 19(2) ನ ಅವರು ಮಾಡಕ್ಕಾಗಲ್ಲ. ಯಾಕೆ ಮಾಡಕ್ಕಾಗಲ್ಲ, ಕಪ್ಪು ಹಣನ ನಾವು ನಿಗ್ರಹ ಮಾಡ್ಬೇಕು. ಇದನ್ನ ತೋರಿಸ್ಲಿಲ್ಲ ಅಂದ್ರೆ ಕಪ್ಪು ಹಣ ಇನ್ನು ನಮ್ಗೆ ಏನಾಗುತ್ತೆ, ಜಾಸ್ತಿ ಹೆಚ್ಚಾಗಲು ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ಈ ಅರ್ಜಿದಾರ ಹೇಳ್ತಾರೆ ಆರ್ಟಿಕಲ್ ಸಬ್ ಕ್ಲಾಸ್ 2 ನ ಉಲ್ಲಂಘನೆ ಆಗುತ್ತೆ ಇದು ಅಂತ. ಅದಕ್ಕೆ ಸುಪ್ರೀಂ ಕೋರ್ಟ್ ಅದನ್ನ ಎತ್ತಿ ಹಿಡಿಯತ್ತೆ. ಓಕೆ, ಎತ್ತಿ ಹಿಡಿಯುತ್ತೆ. ಮತ್ತೆ ಅನಿಯಮಿತ ಕಾರ್ಪೊರೇಟ್ ದೇಣಿಗಳು ಉಚಿತ ಮತ್ತು ನ್ಯಾಯದ ಚುನಾವಣೆ ಉಲ್ಲಂಘಿಸುತ್ತವೆ. ನೋಡಿ, ಇಲ್ಲಿ ಏನಾಗುತ್ತೆ ಅಂದ್ರೆ ಕಾರ್ಪೊರೇಟ್ ಗಳಿಗೆ ನಾನು ನಿಮ್ಗೆ ಹೇಳಿದೆ 7.5% ಏನೋ ಅವ್ರ ಲಾಸ್ಟ್ 3 ವರ್ಷದಲ್ಲಿ ಅವ್ರ ಲಾಭ ಇತ್ತು ಅಂತವ್ರು ಮಾಡ್ಬೋದು ಅಂತ, ಅದ್ರ ಮಿತಿನ ತೆಗ್ದಾಕ್ಬಿಟ್ರು, ಆ ಮಿತಿನ ತೆಗ್ದಾಕ್ಬಿಟ್ರು. ಸೊ ಹಂಗಾಗಿ ಈ 2013 ನಮ್ಮ ಕಂಪನಿ ಆಕ್ಟ್ ಏನಿದೆ, ಕಂಪನೀಸ್ ಆಕ್ಟ್ ಅಂತ ಏನ್ ಬರುತ್ತೆ, ಅದ್ರಲ್ಲಿ 182 ಸೆಕ್ಷನ್ಗೆ ಅಮೆಂಡ್ಮೆಂಟ್ ಮಾಡ್ಬಿಟ್ರು. ಸೊ ಇದರಿಂದ ಏನಾಗುತ್ತೆ ಅಂತಂದ್ರೆ, ಈಗ ನೋಡಿ, ಕಂಪನೀಸ್ಗಳು ಯಾವ ಕಂಪನಿಗಳು ಬೇಕಾರೋ ಅದಕ್ಕೆ ದುಡ್ಡು ಕೊಟ್ಟಾಗ ಆ ಕಂಪನಿ ಯಾರು ಕೊಟ್ಟೆ ದುಡ್ಡು ಎಷ್ಟು ಕೊಟ್ಟೆ ಅಂತ ಅನೌನ್ಸ್ ಮಾಡೋ ನೆಸಿಟಿನೇ ಇಲ್ಲ. ಅದ ಹೇಳುತ್ತೆ ಈ ಒಂದು ಕಂಪನೀಸ್ ಆಕ್ಟ್ ನೋಡಿ, ಕಾರ್ಪೊರೇಟ್ ದೇಣಿಗಾಗಿ 7.5% ತೆಗೆದಲು ಹಾಕಲಾಗುತ್ತಿದೆ, ಮತ್ತೆ ಕಂಪನಿಗಳು ತಮ್ಮ ಲಾಭ ನಷ್ಟದ ಹೇಳಿಕೆಗಳು ತಮ್ಮ ರಾಜಕೀಯ ಕೊಡುಗೆಗಳು ಬಹಿರಂಗಪಡಿಸುವ ಅಗತ್ಯವಿರಲಿಲ್ಲ. ಕಂಪನಿ ಈಗ ಏನು ಆಡಿಟ್ ಆಯ್ತು ಇದಾಯ್ತು ಅಥವಾ ಲಾಭ ನಷ್ಟಗಳಾದವು, ಈ ಒಂದು ಎಲೆಕ್ಟ್ರಾನಿಕ್ ಬಾಂಡ್ ಏನ್ ಕೂಡ ಅದನ್ನ ಸೇರಿಸೋ ನೆಸಿಟಿನೇ ಇರಲಿಲ್ಲ.
ಇದೇ ಸಪರೇಟ್ ಅನ್ನೋ ರೀತಿ. ಸೊ ಇವೆಲ್ಲ ಏನಾಗುತ್ತೆ, ಕಪ್ಪು ಹಣಕ್ಕೆ ದಾರಿ ಎಡೆ ಮಾಡ್ಕೊಡುತ್ತೆ. ಮತ್ತೆ ಇನ್ನೊಂದು ಏನಾಗುತ್ತೆ, ಈ ಕಾರ್ಪೊರೇಟ್ ಕಂಪನಿಗಳು ಯಾವಾಗ ಇದಕ್ಕೆ ಕೊಡ್ತಾವಲ್ಲ ದುಡ್ಡು, ಅದು ಗೊತ್ತಾದಾಗ ಅಂದ್ರೆ ಅವ್ರಿಗೆ ಗೊತ್ತಾದಾಗ, ಯಾರು ಕೊಟ್ರು ಅಂತ ಗೊತ್ತಾಗ್ದೋದ್ರು ಅನ್ಅಫಿಷಿಯಲಿ ಗೊತ್ತಾಗತ್ತಲ್ವಾ. ಸೊ ಅವಾಗ ಆ ಕಂಪನಿಗೆ ಬೇಕಾದಂತ ಉದ್ದೇಶ ಅಲ್ವಾ. ಮತ್ತೆ ಇನ್ನೊಂದು ಏನಾಗುತ್ತೆ, ಈಗ ಯಾವುದು ತುಂಬಾ ಇನ್ಫ್ಲೂಯೆನ್ಸಲ್ ಇದೆ ರಾಜಕೀಯ ಪಕ್ಷ ಅಧಿಕಾರದಲ್ಲಿ ಅಂತವ್ರಿಗೆ ಜಾಸ್ತಿ ಕೊಡುವಂತದ್ದಾಗ್ಬಿಡುತ್ತೆ ಅಲ್ವಾ. ಇವೆಲ್ಲ ಆಗಬಾರ್ದು. ಸೊ ಹಂಗಾಗಿ ಬೇರೆ ಪಕ್ಷಗಳಿಗೂ ಕೂಡ ಇದು ಒಂದು ಲೆವೆಲ್ ಫೀಲ್ಡಿಂಗ್ ಕ್ರಿಯೇಟ್ ಮಾಡ್ಕೊಡ್ಬೇಕು, ಈಕ್ವಾಲಿಟಿ ಇರಬೇಕು. ಸೊ ಯಾಕಂದ್ರೆ ನಾನು ನಿಮ್ಗೆ ಏನ್ ಹೇಳಿದೆ, ಈ ಒಂದು ಚುನಾವಣಾ ಆಯೋಗದ ಒಂದು ವೆಬ್ಸೈಟ್ ಅಲ್ಲಿ ಹಾಕಿದ್ರು, ಅದರಲ್ಲಿ ಅತ್ಯಂತ ಹೆಚ್ಚು 51.7% ಅಪ್ರಾಕ್ಸಿಮೇಟ್ 52% ಆಫ್ ದ ಏನು ಟೋಟಲ್ ಅಮೌಂಟ್ ಇದೆ ಅದು ಬಿಜೆಪಿಗೆ ಹೋಗಿದೆ. ಓಕೆ, ಕಾಂಗ್ರೆಸ್ ಎರಡನೇ ಸ್ಥಾನ, ಮೂರನೇ TMC, ಆಮೇಲೆ BJD, ಆಮೇಲೆ DMK, ಆಮೇಲೆ BRS, YSRP, TDP, ಶಿವಸೇನಾ, ಆಪ್, NCPA, JDS, JDU, SP. ನೋಡಿ ಹೀಗೆ ನೋಡ್ತಾ ಹೋದ್ರೆ ನಿಮ್ಗೆ ಅತ್ಯಂತ ಹೆಚ್ಚು 50%+ ಆಫ್ ಅಮೌಂಟ್ ಒಂದೇ ಪಕ್ಷಕ್ಕೆ ಹೋಗಿದೆ. ಸೊ ದಿಸ್ ಇಸ್ ರಾಂಗ್ ಅಂತ. ಆಗ ಅದು ಎಫೆಕ್ಟಿವ್ ಆಗಿರುತ್ತೆ, ಅದನ್ನ ಪಾಲಿಸಿ ಮಾಡಿದ್ರೆ ಆ ಕಂಪ್ನಿಗೆ ತಕ್ಕಂತೆ ಬೇಕಾದ ಪಾಲಿಸಿ ಮಾಡಿದ್ರೆ ಇವೆಲ್ಲ ಆಗುತ್ತೆ, ಇವೆಲ್ಲ ತಡಿಬೇಕು. ಹಂಗಾಗಿ ಇದು ವೆರಿ ಇಂಪಾರ್ಟೆಂಟ್ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಮತ್ತೆ ಇನ್ನೊಂದು, ಇದರ ಪರಿಣಾಮದಿಂದ ಏನಿತ್ತು, ಇದನ್ನು ಸ್ಟ್ರೈಕ್ ಡೌನ್ ಮಾಡಿದ ಪರಿಣಾಮದಿಂದ ರಾಜಕೀಯ ನಿಧಿಯ ಪಾರದರ್ಶಕತೆ ಬರುತ್ತೆ, ಹೊಣೆಗಾರಿಕೆ ಬರುತ್ತೆ ಅಲ್ವಾ. ರಾಜಕೀಯ ಪಕ್ಷಗಳು ಎಲ್ಲಿಂದ ತಗೋತವೆ, ಎಲ್ಲಿಂದ ಅದು ಕೊಡ್ತವೆ ಅಂತಕ್ಕಂಥದ್ದು ಪಾರದರ್ಶಕವಾಗಿದ್ದಾಗ, ಸೊ ಇವೆಲ್ಲ ಏನಾಗುತ್ತೆ, ಆ ಕಂಪ್ನಿಗೆ ಇವರು ಹೆಚ್ಚಾಗಿ ಇದು ಮಾಡೋದು ಅದೆಲ್ಲ ತಪ್ಪಿಸ್ಬೋದು. ಮತ್ತೆ ರಾಜಕೀಯದಲ್ಲಿ ಹಣ ಮತ್ತು ಕಾರ್ಪೊರೇಟ್ ಶಕ್ತಿ ಪ್ರಭಾವವನ್ನು ಕಡಿಮೆ ಮಾಡುತ್ತೆ. ಹೌದು, ರಾಜಕೀಯ ಕಾರ್ಪೊರೇಟ್ ಕಂಪನಿಗಳಿಗೆ ಏನ್ ಹೆಲ್ಪ್ ಮಾಡ್ತಕ್ಕಂಥ ಹಾನಿಗಳು ಏನ್ ಬರ್ತಾರೆ, ಅನಾಮಧೇಯ ವ್ಯಕ್ತಿಗಳು ಅಂತ ಕರಿತೀವಿ. ಸೊ ಅದು ಏನ್ ತೋರಿಸ್ತಿರ್ಲಿಲ್ಲ, ಇವಾಗ ಗೊತ್ತಾಗುತ್ತೆ. ಈಗ ಗೊತ್ತಾದಾಗ ಏನಾಗುತ್ತೆ, ಇವ ಓಕೆ ಏನಾರು ಆ ಕಂಪ್ನಿಗೆ ರಿಲೇಟೆಡ್ ಏನಾರು ಪಾಲಿಸೀಸ್ ಮಾಡ್ತಾರೆ, ಇವೆಲ್ಲ ನಮಗೆ ಇವಾಗ ಕಾರ್ಪೊರೇಟ್ ವಲಯದಲ್ಲಿ ಅಥವಾ ರಾಜಕೀಯ ವಲಯದಲ್ಲಿ ಗೊತ್ತಾಗುತ್ತೆ. ಮತ್ತೆ ಇದು ರಾಜಕೀಯ ಪಕ್ಷಗಳದ್ದು ಆಟದ ಮೈದಾನ ನೆಲ ಸಮಗೊಳಿಸುತ್ತೆ. ಅಂದ್ರೆ ನನ್ನ ಲೆವೆಲ್ ಫೀಲ್ಡಿಂಗ್ ಇರಬೇಕು. ಏನು ಪ್ರತಿಪಕ್ಷದ ಅವ್ರಿಗೆ ದುಡ್ಡು ಸಿಗದೆ ಇರೋದು ಅಥವಾ ಅವ್ರ ಅಧಿಕಾರ ಬಂದಾಗ ಇವ್ರು ದುಡ್ಡು ಸಿಕ್ಕೊಡದೇ ಇರೋದು ಅಲ್ವಾ, ಇವೆಲ್ಲ ಆಗ್ಬಾರ್ದು. ಸೊ ಇವೆಲ್ಲ ಏನಾಗುತ್ತೆ ಸರ್, ಒಂದಷ್ಟು ನಮಗೆ ಈ ಒಂದು ಸ್ಟೈಕ್ ಡೌನ್ ಮಾಡೋದ್ರಿಂದ ಲಾಭ ಬರ್ತಕ್ಕಂಥ. ನೆಕ್ಸ್ಟ್ ಕ್ವಶನ್ ಬಂದ್ಬಿಡ್ತೀನಿ ನೋಡಿ, ಇದಿಷ್ಟು ಪ್ರಮುಖವಾಗಿ ತಿಳ್ಕೊಳ್ಳಿ ಸಾಕು ಎಲೆಕ್ಟ್ರಲ್ ಬಾಂಡ್ ಬಗ್ಗೆ, ನಿಮ್ಗೆ ಎಸ್ಸೆಗೆ ಈಸಿ ಆಗಲಿ ಅಂತ ಒಂದಷ್ಟು ಡೀಟೇಲ್ ಆಗಿ ಹೇಳ್ಕೊಟ್ಟೆ ಅಷ್ಟೆ. ಅಜಯ್ ಕಾವೇರಿ ಗಂಗಾ ದೇವಿ ಶಕ್ತಿ ಕಾರ್ಯಾಚರಣೆಗಳು, ಅದರ ಉದ್ದೇಶಗಳು, ಆಪರೇಷನ್ಸ್ ಮಾಡಿದ್ದು ಯಾವುದಕ್ಕೆ ಅಂತ, ಇಲ್ಲಿ ಎಷ್ಟು ಜೋ ಹೇಳಿಕೆಗಳು ಸರಿಯಾಗಿದೆ ಅಂತ. ಅಜಯ್ ಅಂತಕ್ಕಂಥದ್ದು, ನಾವು ಇತ್ತೀಚೆಗೆ ಇಸ್ರೇಲ್ ಹಮಾಸ್ ಆದಾಗ ಭಾರತೀಯ ಪ್ರಜೆಯನ್ನು ಸ್ಥಳಾಂತರ ಮಾಡಲು ನಾವು ಯೂಸ್ ಮಾಡಿದ್ದೀವಿ, ಕರೆಕ್ಟ್ ಇದೆ ಇದು. ಕಾವೇರಿ, ಹೌದು ಸರ್, ಸುಡಾನ್ ಇಂದ ಭಾರತೀಯರನ್ನು ಸ್ಥಳ, ಇಲ್ಲಿ ಎಸ್ಪೆಷಲಿ ಹಕ್ಕಿ ಪಿಕ್ಕಿ ಜನಾಂಗದವರು ಅಲ್ಲಿರ್ತಾರೆ, ಎಸ್ಪೆಷಲಿ ತುಂಬಾ ಜನ ಅಲ್ಲಿಂದ ಎವ್ಯಾಕ್ಯೇಷನ್ ಮಾಡ್ತೀವಿ. ಗಂಗಾ, ಹೌದು ಸರ್, ಉಕ್ರೇನ್ ಇಂದ ಭಾರತೀಯರನ್ನು ಸ್ಥಳಾಂತರ ಮಾಡ್ತೀವಿ. ದೇವಿ ಶಕ್ತಿ, ಅಫ್ಘಾನಿಸ್ತಾನದಿಂದ ಭಾರತೀಯರನ್ನು ಸ್ಥಳಾಂತರ ಮಾಡ್ತೀವಿ. ಓಕೆ, ಸೊ ಎಲ್ಲ ಆಪ್ಷನ್ಸ್ ಕೂಡ ಇಲ್ಲಿ ಸರಿ ಇದೆ. ಫೈನ್, ಆಪರೇಷನ್ ಡಿ, ಇದ್ರ ಬಗ್ಗೆ ತುಂಬಾ ಎಕ್ಸ್ಪ್ಲೈನ್ ಮಾಡುವಂತಿದೆಲ್ಲ ನೋಡ್ಕೊಳ್ಳಿ, ಈ ತರದ್ದು ಹೊಂದಿಸಿ ಬರೀರಿ, ಅಥವಾ ಈ ನಾವೇನ್ ಕೊಡ್ತೀವಿ ಎಷ್ಟು ಜೋಡಿಗಳು ಎಷ್ಟು ಪೇರ್ ಸರಿಯಾಗಿದೆ ಅಂತ ಎಕ್ಸಾಮ್ ಅಲ್ಲಿ. ನೆಕ್ಸ್ಟ್ ಗ್ಲೋಬಲ್ ಹಂಗರ್ ಇಂಡೆಕ್ಸ್, ಈಗ ಮೊನ್ನೆ ಕೂಡ ಕೇಳಿದೆ KEA ಎಕ್ಸಾಮ್ ಅಲ್ಲಿ, FDA ಎಲ್ಲೋ ಅಥವಾ BMTSO ಕೇಳಿದೆ ಅನ್ಕೋತೀನಿ. ಸೊ ಇದನ್ನು ಕೇಳ್ತಾನೆ, ಗ್ಲೋಬಲ್ ಹಂಗರ್ ಇಂಡೆಕ್ಸ್ ಏನಿದೆ ಆಪ್ಷನ್. ಸೂಚ್ಯಾಂಕದಲ್ಲಿರುವ 125 ದೇಶಗಳಲ್ಲಿ ಭಾರತ 111 ಸ್ಥಾನದಲ್ಲಿದೆ. ಸೂಚ್ಯಾಂಕವನ್ನು ಕನ್ಸರ್ವ್ ವರ್ಲ್ಡ್ ವೈಡ್ ಅಂಡ್ ವೆಲ್ತ್ ಹಂಗರ್ ಬಿಡುಗಡೆ ಮಾಡುತ್ತೆ. ಭಾರತವು ವಿಶ್ವದಲ್ಲಿ ಅತಿ ಹೆಚ್ಚು ಮಕ್ಕಳ ಕ್ಷೀಣತೆಯ ಪ್ರಮಾಣವನ್ನು 18.8% ಹೊಂದಿದೆ. ಯಾವ ಆಪ್ಷನ್ಸ್ ಕರೆಕ್ಟ್, ಇಲ್ಲಿ ಯಾವುದು ತಪ್ಪಾಗಿದೆ ಅಂತ ಕೇಳಿದ್ದೀನಿ. ಈ ಮೂರು ಸರಿ ಇದೆ, ಯಾವುದೂ ತಪ್ಪಾಗಿಲ್ಲ, ಮೂರು ಕೂಡ ಸರಿ ಇದೆ. ಹೌದು ಸರ್, ಗ್ಲೋಬಲ್ ಹಂಗರ್ ಇಂಡೆಕ್ಸ್ ಇದು ನಾನ್ ಗೌರ್ಮೆಂಟ್ ಆರ್ಗನೈಸೇಷನ್ ಆಗಿರ್ತಕ್ಕಂಥ ವರ್ಲ್ಡ್ ಅಂಡ್ ವೆಲ್ತ್ ಹಂಗರ್ ಲೈಫ್ ಬಿಡುಗಡೆ ಮಾಡುತ್ತೆ, ಜರ್ಮನಿ ಐರ್ಲೆಂಡ್ ಅಲ್ಲಿ ಇರ್ತಕ್ಕಂಥದ್ದು. ಅಂಡ್ ಇಲ್ಲಿ ಪ್ರಮುಖವಾಗಿ ಇನ್ನೊಂದೇನು ಎಕ್ಸಾಂಪಲ್ ಕೇಳ್ತಾನೆ ಅಂದ್ರೆ, ಅದರ 4 ಇಂಡಿಕೇಟರ್ಸ್ ಕೇಳ್ತಾನೆ, ಯಾವ ಬೇಸಿಸ್ ಮೇಲೆ ಈ ಒಂದು ಹಸಿವನ್ನ ಹಳಿತಾರೆ ಅಂತ. ಅಂಡರ್ ನರಿಶ್ಮೆಂಟ್, ಓಕೆ, ಎಷ್ಟು ಕ್ಯಾಲೋರಿ ಬೇಕು, ಆ ಕ್ಯಾಲೋರಿ ಇಲ್ಲ ಅಂದ್ರೆ ಅಂಡರ್ ನರಿಶ್ಮೆಂಟ್ ಅಲ್ವಾ. ಕುಂಠಿತ, ಚೈಲ್ಡ್ ಸ್ಟನ್ನಿಂಗ್ ಅಂದ್ರೆ ಆ ಒಂದು 5 ಏಜ್ಗೆ ಏನು ವೆಯ್ಟ್ ಇರಬೇಕು, ಹೈಟ್ ಇರಬೇಕು, ಹೈಟ್ ಇಲ್ಲ ಅಂದಾಗ ಚೈಲ್ಡ್ ಸ್ಟನ್ನಿಂಗ್ ಅಂತ ಕರಿತೀವಿ. ಚೈಲ್ಡ್ ವಾಸ್ಟಿಂಗ್ ಅಂದ್ರೆ ಆ ಒಂದು 5 ಮಗುವಿಗೆ ಆಸ್ ಪರ್ ದ ನಾರ್ಮ್ಸ್ ಪ್ರಕಾರ ಏನ್ ವೆಯ್ಟ್ ಇರಬೇಕು, ಆ ವೆಯ್ಟ್ ಇಲ್ಲ ಅಂದ್ರೆ ಇದು ಅಂಡರ್ ನರಿಶ್ಮೆಂಟ್, ಚೈಲ್ಡ್ ವಾಸ್ಟಿಂಗ್ ಅಂತ ಕರಿತೀವಿ. ಚೈಲ್ಡ್ ಮಾರ್ಟಾಲಿಟಿ ಅಂದ್ರೆ ಯಾರು 5 ಬರ್ತ್ಡೇಗಿಂತ ಮುಂಚೆ ಎಷ್ಟು ಜನ ಮಕ್ಕಳು ಸತ್ತಿದ್ದಾರೆ ಒಂದು ಪರ್ಸೆಂಟೇಜ್ ನೋಡಿಕೊಂಡಾಗ, ನ್ಯೂಟ್ರಿಷನ್ ಅನ್ಹೆಲ್ತಿ ಎನ್ವೈರನ್ಮೆಂಟ್ ಇಂದ ಅದನ್ನ ಚೈಲ್ಡ್ ಮಾರ್ಟಾಲಿಟಿ ಅಂತ ಕರಿತೀವಿ. ಓಕೆ, ಸೊ ಇದನ್ನ ಕೇಳ್ತಾ 4 ಇಂಡಿಕೇಟರ್ ನೆನ್ಪಿಟ್ಕೊಂಬಿಡಿ. ಇದನ್ನ 0 to 100 ತನಕ ಕೊಡ್ತಾರೆ ರ್ಯಾಂಕು, ಅದು ಅತ್ಯಂತ ಮಧ್ಯಮ, ಅತ್ಯಂತ ತೀವ್ರತೆಯಿಂದ, ಈ ತರ ಎಲ್ಲ ಏನನ್ನ ಕ್ಯಾಟಗರಿ ಮಾಡ್ತಾರೆ, ತುಂಬಾ ಅಷ್ಟು ಡೀಟೇಲ್ ಬೇಕಾಗಿಲ್ಲ. ಇಲ್ಲಿ ಪ್ರಮುಖವಾಗಿ ನಮ್ಮ ಭಾರತದ ಸ್ಕೋರ್ ನೋಡ್ಬೇಕಾಗುತ್ತೆ.
ಪ್ರಪಂಚದ ಒಂದು ಗ್ಲೋಬಲ್ ಹಂಗರ್ ಇಂಡೆಕ್ಸ್ 8.3 ಆಗಿದೆ, ನಮ್ಮ ಭಾರತದ್ದು 8.18 ಎಷ್ಟು ಹೇಳಿದ್ನಲ್ಲ 7% ಇದೆ ನಮ್ದು. ಇದ್ರಲ್ಲಿ ಹೈಯೆಸ್ಟ್ ಚೈಲ್ಡ್ ವಾಸ್ಟಿಂಗ್ ಇರ್ತಕ್ಕಂಥದ್ದು ಭಾರತ ರ್ಯಾಂಕ್ 111-125 ಕಂಟ್ರಿಗಳಲ್ಲಿ. ನಮ್ಮ ಅಕ್ಕಪಕ್ಕದ ರಾಷ್ಟ್ರಗಳು ಹೋಲಿಸ್ಕೊಂಡ್ರೆ ಪಾಕಿಸ್ತಾನನ ನಮ್ಗಿಂತ ಪರವಾಗಿಲ್ಲ, ಬಾಂಗ್ಲಾದೇಶ್ 81ನೇ ಸ್ಥಾನ, ನೇಪಾಳ 69, ಶ್ರೀಲಂಕಾ 60ನೇ ಸ್ಥಾನದಲ್ಲಿ. ನಾವೇ ತುಂಬಾ ಕೇಳಿದೀವಿ 111ನೇ ರ್ಯಾಂಕ್ ಇದೀವಿ. ಇದು ಮೊನ್ನೆ ಕೇಳಿದ್ದೆ ಎಷ್ಟನೇ ರ್ಯಾಂಕ್ ಅಲ್ಲಿ ಇದೀವಿ ಅಂತ ಕೇಳಿದ್ದೆ ಅಲ್ವಾ. ಇನ್ನು ಪ್ರಪಂಚದ ಟಾಪ್ ಇದರಲ್ಲಿ ಹಸಿವು ಕಮ್ಮಿ ಇರ್ತಕ್ಕಂತ ರಾಷ್ಟ್ರಗಳು ಯಾವುದು ಅಂದ್ರೆ ಬೆಲಾರಸ್ ಇದೆ, ಬೋಸ್ನಿಯಾ ಇದೆ, ಅರ್ಜಗೋವಿಯಾ, ಚಿಲಿ, ಚೀನಾ, ಕ್ರೋಷಿಯಾ. ಇವು ಅತ್ಯುತ್ತಮ ಒಂದು ರಾಷ್ಟ್ರಗಳಾಗಿ ಪೌಷ್ಟಿಕತೆಯಲ್ಲಿ ಮುಂದಿರ್ತಕ್ಕಂಥದ್ದು. ತುಂಬಾ ಕೆಳಭಾಗದಲ್ಲಿರೋದು ಚಾಡ್, ನೈಜರ್, ಲೆಸೋತ, ಕಾಂಗೋ, ಯಮನ್, ಮಡಗಸ್ಕರ್, ಆಫ್ರಿಕನ್, ಮಧ್ಯ ಆಫ್ರಿಕನ್ ಕಂಟ್ರೀಸ್ಗಳು ಏನಿವೆ ಇವುಗಳು ಅತ್ಯಂತ ಬಡ ಒಂದು ಈ ಒಂದು ಕ್ಯಾಟಗರಿಯಲ್ಲಿ ಬರ್ತವೆ. ಓಕೆ, ಸೊ ಇದನ್ನ ನೋಡ್ಕೊಳ್ಳಿ. ಎಸ್ಪೆಷಲಿ ಅವ್ನು ಕೇಳೋದು ನಿಮ್ಗೆ ಇಂಡಿಕೇಟರ್ಸ್ ಕೇಳ್ತಾನೆ ಮತ್ತೆ ರ್ಯಾಂಕ್ ಕೇಳ್ತಾನೆ, ಯಾರು ಬಿಡುಗಡೆ ಮಾಡಿದ್ರು ಅದನ್ನು ಕೇಳ್ತಾನೆ. ಅಷ್ಟು ತಿಳ್ಕೊಂಡೆ ಸರ್. ನೆಕ್ಸ್ಟ್ ಬರ್ತೀನಿ, ತೀವ್ರವಾದ ಮಿಂದ್ರ ಮಿಷನ್ ಇಂದ್ರಧನುಷ್. ಓಕೆ, ಇಮ್ಯುನೈಸೇಷನ್ ಪ್ರೋಗ್ರಾಮ್ ಇದೊಂದು, ಇಮ್ಯುನೈಸೇಷನ್ ಪ್ರೋಗ್ರಾಮ್ ಇದು. ಓಕೆ, ಇಂಟೆನ್ಸಿಫೈಡ್ ಮಿಷನ್ ಇಂದ್ರಧನುಷ್ ಅಂತ ಕರಿತೀವಿ. 5.0 ಈಗ ಬಿಡುಗಡೆ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನೋಡೋಣ ಬನ್ನಿ. ಆಪ್ಷನ್ ಯೂನಿವರ್ಸಲ್ ಇಮ್ಯುನೈಸೇಷನ್ ಪ್ರೋಗ್ರಾಮ್ ಅಡಿಯಲ್ಲಿ ಒದಗಿಸಲಾದ ಎಲ್ಲಾ ಲಸಿಕೆಗಳಿಗೆ ಪ್ರತಿರಕ್ಷಣೆ ವ್ಯಾಪ್ತಿಯನ್ನು ಹೆಚ್ಚಿಸುವ ಗುರಿಯನ್ನು ಇದು ಹೊಂದಿದೆ. ಇದು ದೇಶದ ಎಲ್ಲಾ ಜಿಲ್ಲೆಗಳನ್ನು ಒಳಗೊಂಡಿದೆ ಮತ್ತು 5 ವರ್ಷದೊಳಗಿನ ಮಕ್ಕಳು ಗರ್ಭಿಣಿಯರನ್ನು ಒಳಗೊಂಡಿದೆ. ಇದು ಕೇಂದ್ರ ಮಹಿಳಾ ಅಭಿವೃದ್ಧಿ ಸಚಿವಾಲಯದ ಪ್ರಮುಖ ವಾಡಿಕೆ ರೋಗ ನಿರೋಧಕ ಅಭಿಯಾನ ಆಗಿದೆ. ಸೊ ದಿಸ್ ಇಸ್ ರಾಂಗ್, ಆಪ್ಷನ್ 1 and 2 ಇಸ್ ರೈಟ್ ಆನ್ಸರ್, ಕೇವಲ 2. ಯಾಕೆ ಆಪ್ಷನ್ 3 ರೈಟು? ಇಮ್ಯುನೈಸೇಷನ್ ಪ್ರೋಗ್ರಾಮ್ ಬಂದು ಕುಟುಂಬ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯದ ಅಡಿಯಲ್ಲಿ ಬರ್ತಕ್ಕಂಥದ್ದು. ಸಿ, ಇಮ್ಯುನೈಸೇಷನ್ ಅಂದ್ರೆ ಇಮ್ಯುನಿಟಿ ಬೂಸ್ಟರ್, ಲಸಿಕೆ ಹಾಕ್ತಕ್ಕಂಥದ್ದು ಸ್ನೇಹಿತರೆ. ಪ್ರತಿ ರಕ್ಷಣೆ ಕೊಡ್ತಕ್ಕಂಥದ್ದು ಮಕ್ಕಳು ಮತ್ತು ಗರ್ಭಿಣಿ ಸ್ತ್ರೀಯರಿಗೆ ಎಸ್ಪೆಷಲಿ. ಓಕೆ, 5 ವರ್ಷದವರೆಗೆ ಇರತಕ್ಕಂಥ ಮಕ್ಕಳು ಮತ್ತು ಗರ್ಭಿಣಿ ಸ್ತ್ರೀಯರಿಗೆ ಕೊಡ್ತಕ್ಕಂಥದ್ದು ಇದು ಇಂಟೆನ್ಸಿಫೈಡ್ ಮಿಷನ್ ಇಂದ್ರಧನುಷ್. ಇದು 5.0. ಹಾಗಾದ್ರೆ ಯಾವಾಗ ಫಸ್ಟ್ ಸ್ಟಾರ್ಟ್ ಆಗಿದೆ? 1.0 ಯಾವಾಗ ಸ್ಟಾರ್ಟ್ ಆಯ್ತು ಅಂದ್ರೆ 2014 ಡಿಸೆಂಬರ್ 14 ಸ್ಟಾರ್ಟ್ ಮಾಡ್ತಾರೆ. ಇದು ಯೂನಿವರ್ಸಲ್ ಇಮ್ಯುನೈಸೇಷನ್ ಪ್ರೋಗ್ರಾಮ್ ಅಡಿಯಲ್ಲಿ ಬರುತ್ತೆ. ಯೂನಿವರ್ಸಲ್ ಇಮ್ಯುನೈಸೇಷನ್ ಪ್ರೋಗ್ರಾಮ್ ಅಂದ್ರೇನು? ಮಕ್ಕಳು ಮತ್ತೆ ಗರ್ಭಿಣಿ ಅಂದ್ರೆ ಲಸಿಕೆಗಳನ್ನ ಹಾಕ್ತಕ್ಕಂಥದ್ದು. ಇಮ್ಯುನಿಟಿ ಬೂಸ್ಟರ್ ಅಂತ ಏನ್ ಕರಿತೀವಿ, ನಾವು ಈಗ ಕೋವಿಡ್ ವ್ಯಾಕ್ಸಿನ್ಸ್ ಗಳೇನು ತಗೋತೀವಿ ಆತರ, ಇಲ್ಲಿ ಮಕ್ಕಳಿಗೆ ದಡಾರ, ರುಬೆಲ್ಲ ಈ ತರ ಕೊಡ್ತಕ್ಕಂಥದ್ದು. ಈ ಯೂನಿವರ್ಸಲ್ ಇಮ್ಯುನೈಸೇಷನ್ ಪ್ರೋಗ್ರಾಮ್ ಅಂತಕ್ಕಂಥದ್ದು 1985ರಲ್ಲಿ ಇದನ್ನ ನಾವು ಸ್ಟಾರ್ಟ್ ಮಾಡ್ತಕ್ಕಂಥದ್ದು. ಯಾಕಂದ್ರೆ ಅವಾಗ ದಡಾರ, ಈ ಪೋಲಿಯೋಗಳು ಜಾಸ್ತಿ ಅಟ್ಯಾಕ್ ಆಗ್ತಾಯಿತ್ತು, ಅದನ್ನ ಕಮ್ಮಿ ಮಾಡ್ಬೇಕಂತೇಳಿ ಲಸಿಕೆಗಳನ್ನ ಕಂಡಿಡ್ದಿದ್ರೆ ಏನಿತ್ತು, ದಡಾರ, ರುಬೆಲ್ಲ ಈ ತರದ್ದು ಚಿಕ್ಕ ಮಕ್ಕಳಿಗೆ ಏನು ಬರ್ತದೆ, ಇಂಥ ವ್ಯಾಕ್ಸಿನೇಷನ್ ನ ಮಾಡ್ತಕ್ಕಂಥದ್ದು. ಸೊ ಈಗ ಇದನ್ನ ಪ್ರತಿ ವರ್ಷನೂ ಒಂದಷ್ಟು ಟಾರ್ಗೆಟ್ ಇಟ್ಕೊಂಡು 5.0, 1, 6.0 ಅಂತ ನೆಕ್ಸ್ಟ್ ಬರುತ್ತೆ. ಸೊ ಈ ತರ ಇಂದ್ರಧನುಷ್, ಇಂಟೆನ್ಸಿಫೈಡ್ ಇಂದ್ರಧನುಷ್ ಅಂದ್ರೆ ಒಬ್ಬರನ್ನು ಮಿಸ್ ಆಗ್ಬಾರ್ದು, ಈ ತರದ ಟಾರ್ಗೆಟ್ ಇಟ್ಕೊಂಡು ಮಾಡ್ತಾ ಇರ್ತಕ್ಕಂಥದ್ದು. ಆದ್ರೆ ಇವಾಗ ಏನ್ ಮಾಡಿದ್ದಾರೆ ಅಂದ್ರೆ, ಯು ವಿನ್ ಅಂತ ಒಂದು ಪ್ಲಾಟ್ಫಾರ್ಮ್ ಮಾಡಿದ್ದಾರೆ, ಯು ವಿನ್ ಅಂತ. ಈಗ ಕೋವಿನ್ ಅಂತ ಮಾಡಿದ್ವಿ, ಕೋವಿಡ್ಗೆ ನಾಪಕ ಇದೆಯಾ? ಆತರ ಇದೆ ಯುವಿನ್. ಇಲ್ಲೇನೋ ಲಸಿಕೆಗಳನ್ನ ನಾವು ಡಿಜಿಟಲೈಸ್ ಮಾಡೋದು, ಎಷ್ಟು ಎಲ್ಲೆಲ್ಲಿ ಕವರ್ ಆಗಿದೆ, ಎಷ್ಟು ಮಕ್ಕಳು, ನಿಮ್ಗೆಲ್ಲ ಇವಾಗೆಲ್ಲ ಗೊತ್ತಿದೆ, ಎಲ್ಲ ಡಿಜಿಟಲೈಸ್. ಈಗ ಮಗು ಹುಟ್ಟೋದು ಕೂಡ ರೆಕಾರ್ಡ್ ಆಗ್ತಾರೆ, ಡಿಜಿಟಲೈಸ್ ಆಗುತ್ತೆ. ಹಾಗಾಗಿ ಈ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಎಲ್ಲಿ ಆಗಿದೆ ಎಲೆಕ್ಟ್ರಾನಿಕ್ ರಿಜಿಸ್ಟ್ರಿಗಳನ್ನ ಮೇಂಟೈನ್ ಮಾಡ್ತಕ್ಕಂಥದ್ದು. ಇದರಿಂದ ನಾವೇನಾಗುತ್ತೆ, ನಾವ್ ಎಷ್ಟು ಕವರ್ ಮಾಡಿದೀವಿ, ಇನ್ನೆಷ್ಟು ಬ್ಯಾಲೆನ್ಸ್ ಇದೆ ಅಂತೆಲ್ಲ ಗೊತ್ತಾಗ್ತಾ ಹೋಗುತ್ತೆ. ಸೊ ಒಂದು ಮಿಸ್ ಆಗಲ್ಲ, ಆಗ ನಾವು ಇದನ್ನ ಕಂಪ್ಲೀಟ್ ಆಗಿ ಮಾಡ್ಬೋದು. ಸೊ ಹಾಗಾಗಿ ದಿಸ್ ಇಸ್ ವೆರಿ ಇಂಪಾರ್ಟೆಂಟ್ ಪ್ರೋಗ್ರಾಮ್. ಏನ್ ಕೇಳ್ಬೋದು ನಿಮ್ಗೆ, ಇಂಟೆನ್ಸಿಫೈಡ್ ಮಿಷನ್ ಇಂದ್ರಧನುಷ್ ಯಾವ್ದಕ್ಕೆ ಸಂಬಂಧಪಟ್ಟಿದೆ ಅಂತ ಕೇಳ್ತಾರೆ. ವ್ಯಾಕ್ಸಿನೇಷನ್ ಇಮ್ಯುನೈಸೇಷನ್ ಪ್ರೋಗ್ರಾಮ್ ಗೊತ್ತಿರಬೇಕಿದು, ಯಾವ ಸಚಿವಾಲಯದಲ್ಲಿ ಬರುತ್ತೆ. ಇದು 5.0 ಯಾವಾಗ ಸ್ಟಾರ್ಟ್ ಆಯ್ತು? 2014 ಡಿಸೆಂಬರ್. ಇದು ಯಾವ್ದ್ರಲ್ಲಿ ಅಡಿಯಲ್ಲಿ ಬರುತ್ತೆ? ಯೂನಿವರ್ಸಲ್ ಇಮ್ಯುನೈಸೇಷನ್ ಪ್ರೋಗ್ರಾಮ್ ಅಡಿಯಲ್ಲಿ ಬರುತ್ತೆ. ಯೂನಿವರ್ಸಲ್ ಇಮ್ಯುನೈಸೇಷನ್ ಪ್ರೋಗ್ರಾಮ್ ಯಾವಾಗ ಬಂತು? 1985. ನೋಡಿದ್ರ, ಇಷ್ಟು ಗೊತ್ತಿರಬೇಕು ಪ್ರಮುಖವಾಗಿ. ನೆಕ್ಸ್ಟ್ ಬರ್ತೀನಿ, ಕೆಳಗಿನ ಯಾವ ದೇಶಗಳು 5 ಕಣ್ಣುಗಳ ಒಕ್ಕೂಟ 5i Alliance ಭಾಗವಾಗಿದೆ? ಇದು ಸುದ್ದಿಯಲ್ಲಿತ್ತು, ಜ್ಞಾಪಕ ಇದೆ ನಿಮ್ಗೆ, ತುಂಬಾ ಸುದ್ದಿಯಲ್ಲಿತ್ತು. ಕೆನಡಾದಲ್ಲಿ ಭಾರತೀಯ ಮೂಲದ ಕೆನಡಾನ ಪ್ರಜೆ ಆಗಿದ್ದು ಒಂದಷ್ಟು ಕೊಲೆಗಳಾಗ್ತವೆ ಅಲ್ವಾ? ಎಸ್. ಸೊ ಅವಾಗಲೇ ಸುದ್ದಿಯಲ್ಲಿತ್ತು. ಯಾರು ಹೇಳ್ತೀರಾ? ಕೆನಡಾ, USA, ಯುನೈಟೆಡ್ ಕಿಂಗ್ಡಮ್, ಇದು ಈ ಒಂದು ಭಾಗ 5i's ನ ಭಾಗ ಬರುತ್ತೆ. 5i's ಅಂತಕ್ಕಂಥದ್ದು ಏನಿದೆ, ಆ ಒಂದು ಭದ್ರತಾ ಏಜೆನ್ಸಿಗಳು ಆ ದೇಶದ, ಈಗ ನಮ್ಮ ಕರ್ನಾಟಕ ಭಾರತದಲ್ಲಿ ರಾ ಅಂತೀವಲ್ಲ, ಹಂಗೆ ಆ ದೇಶದ ಭದ್ರತಾ ಏಜೆನ್ಸಿಗಳು ಒಟ್ಟಿಗೆ ಉಟ್ಕೊಂಡು ಒಂದಷ್ಟು ಒಕ್ಕೂಟಗಳು ಮಾಡ್ಕೊತಾರೆ. ಅಂದ್ರೆ ಅಲ್ಲಿ ದೇಶದಲ್ಲಿ ಬೇರೆ ದೇಶದಲ್ಲಿ ಏನೋ ಆಕ್ಟಿವಿಟಿ ನಡೀತಿದ್ಯಾ, ಹಿಂಗೆ ಕಣ್ಣಿಡ್ತಕ್ಕಂಥದ್ದು. 5 ದೇಶಗಳು ತಮ್ಮ ಒಂದು ಸಾರ್ವಭೌಮತೆಗೆ ಧಕ್ಕೆ ಆಗಿರುವಂತೆ ಈ ತರ ಮಾಡಿ ಒಂದು 5i's, 9i's ಈ ತರ ಎಲ್ಲ ಇದೆ, ಈ ತರ ಎಲ್ಲ ಇದೆ, 9i's, 14i's, 41i's ಹೀಗಿದೆ. ಸೊ ಈ ಇತ್ತೀಚೆಗೆ ಏನಾಯ್ತು, ಕೆನಡಾದಲ್ಲಿ ಅವರ ಪ್ರಧಾನಮಂತ್ರಿ, ಇದಕ್ಕೆ ಇಲ್ಲಿನ ಕೊಲೆಗೆ ಭಾರತದ ರಾ ಏಜೆನ್ಸಿನೇ ಕಾರಣ, ಭಾರತದ ಮೂಲ ಕಾರಣ ಅಂತೆಲ್ಲ ಹೇಳಿಕೊಟ್ಟಿದ್ದು. ನಿಜ್ಜರ್ನ ಹತ್ಯೆ ಆಗುತ್ತೆ ಅಲ್ಲಿ. ಓಕೆ, ನಿಜ್ಜರ್ನ ಹತ್ಯೆ ಆಗುತ್ತೆ.
ಸೊ ಇದೆ ಅವ್ರಿಗೆ ಗೊತ್ತಾಯ್ತು ಬಿಕಾಸ್ ಆಫ್ ಈ ಫೈವ್ ವೈಸ್ ಇಂದ 1946 ಆಂಗ್ಲೋಫೋನ್ ದೇಶಗಳು ಅವರ ಭದ್ರತಾ ಏಜೆನ್ಸಿಗಳಿಂದ ಒಂದು ಒಕ್ಕೂಟ ಮಾಡ್ಕೊತಾರೆ, USA, UK, ಆಸ್ಟ್ರೇಲಿಯಾ, ಕೆನಡಾ, ನ್ಯೂಜಿಲೆಂಡ್. ಓಕೆ, ಸೊ ಇವ್ರನ್ನ ಫೈವ್ ವೈಸ್ ಅಂತ ಕರಿತೀವಿ. ಓಕೆ, ಇವರು ಅವ್ರಿಗೆ ಇನ್ಫಾರ್ಮೇಶನ್ ಕೊಟ್ಟರು ಅಂತ. ಅದೇ ತರ ನಿಮ್ಗೆ 9S 49S ಅಂತೆಲ್ಲ ಇರುತ್ತೆ, ತುಂಬಾ ಇದ್ರ ಬಗ್ಗೆ ಕೇಳಕ್ ಹೋಗೋಣ ನಿಮ್ಗೆ, ಜಸ್ಟ್ ನೆನ್ಪಿಟ್ಕೊಳ್ಳಿ ಈ ಐ ಫೈವ್ ವೈಸ್ ಅಂದ್ರೆ ಏನು, ಯಾವ ಕಾರಣಕ್ಕೆ ಸುದ್ದಿ ಇಲ್ಲ. ಗೊತ್ತಾಗಿದೆಯಲ್ಲ, ಎಸ್. ನೆಕ್ಸ್ಟ್ ಬರ್ತೀನಿ ಇಂಡಿಯಾ ಏಜಿಂಗ್ ರಿಪೋರ್ಟ್ 2023 ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಯನ್ನು ಪರಿಗಣಿಸಿ. ಭಾರತವು ವಿಶ್ವದ ಅತಿ ಹೆಚ್ಚು ವೃದ್ಧಾಪ್ಯ ಜನಸಂಖ್ಯೆಯನ್ನು ಹೊಂದಿದೆ. ಕೇರಳವು ಭಾರತ ಅತಿ ಹೆಚ್ಚು ವೃದ್ಧಾಪ್ಯವನ್ನು ಹೊಂದಿದೆ. ಇದು ನೀತಿ ಆಯೋಗ ಮತ್ತು ಆರೋಗ್ಯ ಕುಟುಂಬ ಕಲ್ಯಾಣ ಸಚಿವಾಲಯ ಜಂಟಿಯಾಗಿ ಬಿಡುಗಡೆ ಮಾಡುತ್ತದೆ. ದಿಸ್ ಇಸ್ ರಾಂಗ್. ಕೇರಳ ಭಾರತ ಅತಿ ಕಡಿಮೆ ಅಲ್ಲ, ಅತಿ ಹೆಚ್ಚು ಹೊಂದಿರತಕ್ಕಂಥದ್ದು. ಭಾರತ ವಿಶ್ವದ ಅತ್ಯಂತ ಹೆಚ್ಚು ವೃದ್ಧಾಪ್ಯ ಜನಸಂಖ್ಯೆಯನ್ನು ಹೊಂದಿದೆ. ದಿಸ್ ಇಸ್ ಆಲ್ಸೋ ರಾಂಗ್. ಹಂಗಲ್ಲ, ಯಾವುದೂ ಅಲ್ಲ ಅಲ್ವಾ? ಎಸ್, ಯಾವುದೂ ಅಲ್ಲ. ಇದನ್ನ ಬಿಡುಗಡೆ ಮಾಡ್ತಕ್ಕಂಥದ್ದು ಸ್ನೇಹಿತರೆ ಇಂಟರ್ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಪಾಪ್ಯುಲೇಷನ್ ಸೈನ್ಸ್ ಮತ್ತು ಯುನೈಟೆಡ್ ನೇಷನ್. ಏಜಿಂಗ್ ರಿಪೋರ್ಟ್ ಇಸ್ ಇದೆಲ್ಲ ವೆರಿ ಇಂಪಾರ್ಟೆಂಟ್ ಸರ್. ಇದು ಏನಕ್ಕೆ KSK ಬೆರೆದಕ್ಕೆ ಎಕ್ಸಾಮ್ಗೆ ವೆರಿ ಇಂಪಾರ್ಟೆಂಟ್ ಅಂದ್ರೆ, ಭಾರತದಲ್ಲಿ ದುಡಿಯುವವರ ಸಂಖ್ಯೆ ನಾವು 15 ಅಥವಾ 16, 18 ಇಂದ 59 ಅಂತ ಏನ್ ಕರಿತೀವಿ ಅವರ ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ. 2050 ಭಾರತದ ವೃದ್ಧರ ಪಾಲ್ ಜಾಸ್ತಿ, ವೃದ್ಧರ ವಯಸ್ಸಾದವರು 60 ಜಾಸ್ತಿ ಇರೋರು ಜಾಸ್ತಿ ಆಗ್ತಾರಂತೆ. ಇವಾಗ ಏನಿದೆ ಅದಕ್ಕಿಂತ 20% 2050 ಜಾಸ್ತಿ ಆಗುತ್ತೆ. ಓಕೆ, ಗೊತ್ತಿರಬೇಕು, ಇದು ವೆರಿ ಇಂಪಾರ್ಟೆಂಟ್. ಮಹಿಳೆಯರು ಪುರುಷರಿಗಿಂತ ಹೆಚ್ಚು ಕಾಲ ಬದುಕ್ತಾರೆ ಅಂತ ಈ ಒಂದು ರಿಪೋರ್ಟ್ ಹೇಳುತ್ತೆ. ಹಾಗಾಗಿ ವಯಸ್ಸಾದ ಮಹಿಳೆಯರ ಸಂಖ್ಯೆ ಪುರುಷರ ಸಂಖ್ಯೆಗಿಂತ ಹೆಚ್ಚಾಗುತ್ತೆ ಅಂತ ಹೇಳಿ. ಇವೆಲ್ಲ ಯಾಕೆ ಇಂಪಾರ್ಟೆಂಟ್ ಗೊತ್ತಾ? ಸೊ ವಯಸ್ಸಾದವ್ರು ಕಮ್ಮಿ, ದುಡಿಯೋರು ಕಮ್ಮಿ ಆದ್ರೆ ವಯಸ್ಸಾದವ್ರು ಜಾಸ್ತಿ ಆದಂದಾಗ ಸರ್ಕಾರ ಅದಕ್ಕೆ ತಕ್ಕಂತೆ ಪ್ರೋಗ್ರಾಮ್ ಮಾಡಬೇಕು. ಸಾಮಾಜಿಕ ಒಂದು ವಯಸ್ಸಾದವ್ರಿಗೆ ಏನೇನು ಕೊಡ್ಬೇಕು ಅದನ್ನೆಲ್ಲ ಮಾಡ್ಬೇಕಾಗುತ್ತೆ. ಓಕೆ, ಸೊ ವೆರಿ ಇಂಪಾರ್ಟೆಂಟ್. ಭಾರತದಲ್ಲಿ 18.7% ಅಷ್ಟು ನಾವು ಏಜ್ ಆಗಿ 60 ಇರೋರು ಆದಾಯ ಇಲ್ಲದೆ ಬರ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೂ ಕೂಡ ಏನ್ ಮಾಡ್ಕೊಡ್ಬೇಕು, ಓಲ್ಡರ್ ಪೆನ್ಷನ್ ಸ್ಕೀಮ್ ಅಥವಾ ಓಲ್ಡ್ ಹೋಮ್ಸ್ ಗಳು ಮಾಡೋದಾಗ್ಲಿ, ಸೊ ಇವೆಲ್ಲ ಇದರಿಂದ ಮಾಡ್ಬೇಕಾಗತ್ತೆ ಅನ್ನೋದು ಈ ರಿಪೋರ್ಟ್ ಹೇಳುತ್ತೆ. ಓಕೆ, ಭಾರತದ ವಯಸ್ಸಾದ ಜನಸಂಖ್ಯೆ ಪ್ರಸ್ತುತ 41 ಅಂತ ಅಂದಾಜು ಮಾಡಲಾಗಿದೆ. ಇದು 2050 ಇನ್ನೂ 20% ಹೆಚ್ಚಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಇಲ್ಲಿ ಪ್ರಮುಖವಾಗಿ ಅತ್ಯಂತ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಷ್ಟ್ರ ಯಾವುದು ಅಂದ್ರೆ ಮೊನಾಕೋ ಬರುತ್ತೆ, ಯುರೋಪ್ ಅಲ್ಲಿ ಬರುತ್ತೆ. ಓಕೆ, ಇಂಡಿಯಾದಲ್ಲಿ ಕೇರಳದಲ್ಲಿ ಹೈಯೆಸ್ಟ್ ಓಲ್ಡ್ ಏಜ್ ಇರ್ತಕ್ಕಂಥವ್ರು ಕೇರಳದಲ್ಲಿ ಇರ್ತಕ್ಕಂಥದ್ದು. ಓಕೆ, ಇದು ಇಷ್ಟು ವೆರಿ ಇಂಪಾರ್ಟೆಂಟು, ತುಂಬಾ ನೆನ್ಪಿಟ್ಕೊಳ್ಳಿ, ಎಕ್ಸಾಮ್ಸ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಷ್ಟ ಆಗಿದೆ ಅನ್ಕೋತೀನಿ, ವಿಡಿಯೋ ಲೈಕ್ ಮಾಡಿ. ಇನ್ನೊಂದಷ್ಟು ಕರೆಂಟ್ ಅಫೇರ್ ಇದೆ, ತಗೊಂಡ್ಬರ್ತೀನಿ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ಪ್ಲೇಲಿಸ್ಟ್ ಲಿಂಕ್ ಕೊಡ್ತೀನಿ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಪ್ರೀವಿಯಸ್ ಕರೆಂಟ್ ಅಫೇರ್ಸ್ಗಳಾಗಿರ್ಬೋದು ಎಲ್ಲ ನೀವು ನೋಡ್ಬೋದು KS ದು. ನಮ್ಮ ಟೆಲಿಗ್ರಾಮ್ ಮತ್ತು ಇನ್ಸ್ಟಾಗ್ರಾಮ್ ಫಾಲೋ ಮಾಡಿದ್ರೆ ಮಾಡ್ಕೊಳ್ಳಿ, ಅದರ ಲಿಂಕ್ ಕೂಡ ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಇದೆ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ, ಇನ್ನೊಂದಷ್ಟು ಪ್ರಮುಖ ಕರೆಂಟ್ ಅಫೇರ್ಸ್ ತಗೊಂಡು. ನಮಸ್ಕಾರ, ಧನ್ಯವಾದಗಳು, ಥ್ಯಾಂಕ್ ಯು ಸೋ ಮಚ್ ಸ್ನೇಹಿತರೆ.